ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಮಗ್ರ ಜೀವನಶೈಲಿ ಭಾಗವಾಗಿ ಈ ಆಹಾರದ ಪೋಷಕಾಂಶಗಳ ಈ ಮೌಲಿಕ ವಿಲುವಗಳೇನಿದೆ ಅದರ ಬಗ್ಗೆ ಸ್ವಲ್ಪ ತಿಳ್ಕೋಬೇಕಾಗತ್ತೆ. ಅಂದರೆ ಪೋಷಕ ಅಂದರೆ ಮೌಲ್ಯ ಆಹಾರದಲ್ಲಿ ಈ ಮೌಲ್ಯ ಅಂಶದಲ್ಲಿ ಏನಿರ್ತದೆ ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ. ಅಂದರೆ ಪೌಷ್ಟಿಕಾಂಶದ ಮೌಲ್ಯಗಳು, ಪೌಷ್ಟಿಕಾಂಶದ ಮೌಲ್ಯಗಳು ಏನು ಅಂತ ಇದು ಭಾಗ ಒಂದು ಇವತ್ತು ಮಾಡ್ತೀವಿ, ಭಾಗ ಟು ನಾಳೆ ಮಾಡ್ತೀವಿ. ಸೊ ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಇದೇನಾಗುತ್ತೆ ಅಂದರೆ ಈ ಆಹಾರದ ಪೋಷಕಾಂಶಗಳ ಬಗ್ಗೆ ತಿಳ್ಕೊಬೇಕಾದ್ರೆ ನಮಗೆಲ್ಲ ಈಗಾಗಲೇ ಗೊತ್ತು, ಆದರೆ ಮತ್ತೆ ಒಂದು ಸರಿ ಮನನ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ಪ್ರತಿಯೊಂದು ನಮ್ಮ ಅಂದರೆ ನಮ್ಮ ಆರೋಗ್ಯದಲ್ಲಿ, ನಮ್ಮ ಆಹಾರದಲ್ಲಿ ನಾವು ಏನೇ ಸೇವನೆ ಮಾಡ್ತೀವಲ್ಲ, ಏನೇ ಸೇವನೆ ಮಾಡುವಾಗ ಖಂಡಿತವಾಗಿ ಅದು ಒಳ್ಳೆಯ ಜೀರ್ಣ ಆಗತ್ತೆ ಗೊತ್ತು. ಆ ಜೀರ್ಣದಕ್ಕೆ ಏನು ಬೇಕು ನಮಗೆ? ಜಠರಾಗ್ನಿ ಬೇಕು ಅಲ್ಲ, ಎಲ್ಲರಿಗೂ ಏನು ಬೇಕು? ಜಠರಾಗ್ನಿ ಬೇಕು. ಜಠರಾಗ್ನಿ ಸರಿಯಾದ ರೀತಿಯಲ್ಲಿ ಇದ್ದರೆ, ಎಲ್ಲ ಪಚನ ಆಗಿದರೆ, ನಾ ಏನೇ ಆಹಾರ ಸೇವನೆ ಮಾಡಿ ಪಚನ ಆಗಿದರೆ ನಿಮ್ಗೆ ಯಾವುದು ವ್ಯಾಧಿಗಳು ಬರಲ್ಲ. ಸರಿಯಾದ ರೀತಿಯಲ್ಲಿ ಪಚನ ಆಗಿ ಸರಿಯಾದ ರೀತಿಯಲ್ಲಿ ವಿಸರ್ಜನೆ ಮಾಡಿದರೆ ನಿಮಗೆ ಯಾವುದೇ ರೋಗಗಳು ಬರಲ್ಲ, ಇದು ಗೊತ್ತಿರೋ ವಿಷಯ. ಸೊ ಆದರೆ ನಮ್ಮ ಈ ಜಠರಾಗ್ನಿ ಅನ್ನೋದಿದೆಯಲ್ಲ, ಈ ಜಠರಾಗ್ನಿ ಅಷ್ಟು ಅದ್ಭುತವಾದ ವಿಷಯ. ಸೊ ನಮ್ಮ ಆಹಾರ ಪೋಷಣಕ್ಕೆ ಆಹಾರವನ್ನು ನಾವು ಒಳ್ಳೆ ಆಹಾರ ತಗೋಬೇಕು ಅಂತಂದರೆ, ಒಳ್ಳೆ ಆಹಾರ ಅಂದರೆ ಅದರಲ್ಲಿ ಏನೇನು ಇರಬೇಕಾಗತ್ತೆ ನಮಗೆಲ್ಲ ಗೊತ್ತಿರೋ ವಿಷಯ. ಮೊದಲನೆಯದು ಈ ನಮ್ಮ ಶರೀರ ಪೋಷಣಕ್ಕೆ ಬೇಕಾಗಿರೋಂಥದ್ದು ನೋಡ್ಕೊಳ್ಳಿ. ಮೊದಲನೇದು ಪ್ರೋಟೀನ್ಸು, ಎರಡನೇದು ಈ ಫ್ಯಾಟ್ಸ್ ಕೊಬ್ಬು ಪದಾರ್ಥಗಳು, ಮತ್ತು ಮೂರನೇದು ಏನಂದರೆ ವಿಟಮಿನ್ಸ್ಗಳು ಅಂದರೆ ಮತ್ತು ಈ ಖನಿಜಗಳು ಮಿನರಲ್ಸ್ ಅಂತ ಹೇಳ್ತೀವಿ, ಮತ್ತು ಪೀಚ್ ಪದಾರ್ಥ ಮತ್ತು ನೀರು. ಸೊ ಇಂಥ ಇತ್ಯಾದಿ ಅಂಶಗಳು ಹೆಚ್ಚಾಗಿದ್ದರೆ ಸ್ನೇಹಿತರೆ, ಸೊ ಇವೆಲ್ಲನೂ ನೇರವಾಗಿ ನಮ್ಮ ರಕ್ತ ಒಳಗಡೆ ಸೇರ್ಕೊತದೆ. ರಕ್ತ ಒಳಗಡೆ ಸೇರ್ಕೊಳ್ಳುವಾಗ ನಮಗೆ ಅದ್ಭುತವಾದ ಈ ಶರೀರ ಪೋಷಣೆ ಆಗ್ತಾ ಇರ್ತದೆ ಸ್ನೇಹಿತರೆ. ಸೊ ಈ ಥರ ನೋಡಿದರೆ ನೋಡಿ, ಈ ಪಿಂಡಿ ಪದಾರ್ಥ ಅಂದರೆ ಈ ಪಿಂಡಿ ಪದಾರ್ಥ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಿ, ಕೊಬ್ಬು, ಈ ಎರಡೂ ಏನಾಗುತ್ತೆ ಅಂದರೆ, ಸೊ ಸಣ್ಣದಾಗಿ ಸಣ್ಣದನ್ನ ಪಾರ್ಟಿಕಲ್ಸ್ ಆಗಿ ಅದನ್ನು ಬಿಡುಗಡೆ ಆಗುತ್ತೆ. ಅಂದರೆ ಹೇಳ್ಬೇಕಂದ್ರೆ ಇವೆಲ್ಲನೂ ಅಷ್ಟೇ, ಈ ಪಿಂಡಿ ಪದಾರ್ಥ ಮತ್ತು ಕೊಬ್ಬು ಪದಾರ್ಥಗಳು ಎಷ್ಟೋ ನಮ್ಮ ದೇಹ ಒಳಗಡೆ ರಾಸಾಯನಿಕ ಚರ್ಯೆಗಳಿಗೂ ಒಳಗಾಗಿ ಏನಾಗುತ್ತೆ, ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಆಗಿ ಅದು ಡಿವೈಡ್ ಆಗ್ತದೆ. ಡಿವೈಡ್ ಆಗಿ ನೇರವಾಗಿ ಲಿಂಪಾಟಿಕ್ ಸಿಸ್ಟಮ್ಗೆ ಹೋಗುತ್ತೆ, ಅಲ್ಲಿಂದ ಲಿವರ್ಗೆ ಹೋಗುತ್ತೆ, ಅಲ್ಲಿಂದ ನೇರವಾಗಿ ನಮ್ಮ ಶರೀರ ಕಣಗಳಿಗೂ ಸೇರ್ಕೊಳ್ತದೆ ಅಲ್ವಾ. ಸೊ ನಾವು ಯಾವುದೇ ಆಹಾರ ತಿಂದರೆ, ಆಹಾರ ನಮ್ಮ ಬಾಯಿಯಿಂದ ಆಹಾರ ಸೇವನೆ ಮಾಡುವಾಗ ಏನಾಗುತ್ತೆ, ಖಂಡಿತವಾಗಿ ಅಲ್ಲಿರುವಂಥ ಲಾಲಾಜಲ ಅಂದರೆ ಲಾಲಾರಸ ಅಂದರೆ ಒಂದು ಸಲೈವ ಅಂತ ಹೇಳ್ತೀವಲ್ಲ, ಇದು ಎರಡು ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದಮೇಲೆ ಅಲ್ಲೇನಾಗುತ್ತೆ ಅಂದರೆ, ಆದಷ್ಟು ಹೆಚ್ಚಾಗಿರುವಂಥ ಕಣಗಳು, ದೊಡ್ಡ ದೊಡ್ಡ ಕಣಗಳು ಅಂದರೆ ನಾವು ಆಹಾರ ತಿನ್ನುವಾಗ ಏನಂದರೆ, ಪ್ರತಿಯೊಂದು ಪೂರ್ತಿ 100% ಪಚನ ಮಾಡಲ್ಲ, ಜಗಿದು ತಿಂತಾ ಇರ್ತೀವಿ, ಆದ್ರೂ ಸ್ವಲ್ಪ ಪಚನ ಆಗ್ತದೆ. ಆದರೆ ಈ ಸಲೈವ ಮಿಕ್ಸ್ ಆದಮೇಲೆ ಏನಾಗುತ್ತೆ ಅಂದರೆ, ಅಲ್ಲಿ ಒಂದು ರಾಸಾಯನಿಕ ಚರ್ಯೆ ಆಗಿ ದೊಡ್ಡ ದೊಡ್ಡ ಪಾರ್ಟಿಕಲ್ಸು ಸಣ್ಣದಾಗತ್ತೆ, ಆಗಿ ಒಂದು 50% ಡೈಜೆಷನ್ ಕಂಪ್ಲೀಟ್ ಆಗುತ್ತೆ. ಹೇಳ್ಬೇಕಂದ್ರೆ ಈ 50% ಡೈಜೆಷನ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ಕೆಳಗಡೆ ಹೋಗುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅಂದರೆ ಇಲ್ಲೇನಂದರೆ ಒಂದು ಹೇಳ್ಬೇಕಂದ್ರೆ ಒಂದು ಎಂಜೈಮ್ಗಳು ಈ ನಮ್ಮ ಸಲೈವದಲ್ಲಿ ಒಂದು ಎಂಜೈಮ್ಗಳು ಇರುತ್ತೆ ಸ್ನೇಹಿತರೆ, ಅದರಲ್ಲಿ ಈ ಕಾರ್ಬೋಹೈಡ್ರೇಟ್ಸು ಮತ್ತು ಈ ಕೊಬ್ಬು ಪದಾರ್ಥದೆಲ್ಲ ಅಂದರೆ ಪ್ರೋಟೀನು ಮತ್ತು ಕಾರ್ಬೋಹೈಡ್ರೇಟ್ಸು ಈ ಎರಡೂ ಸಹ ಏನಾಗುತ್ತೆ, ಸೊ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಆಗಿ ಒಂದು ಬ್ರೇಕ್ ಆಗ್ತದೆ, ಅಂದರೆ ಬ್ರೇಕ್ ಡೌನ್ ಆಗುತ್ತೆ. ಅಂದರೆ ಅದು ಒಂಥರ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಆಗಿ ಡಿವೈಡ್ ಮಾಡುತ್ತೆ. ಯಾವುದು? ಈ ಸಲೈವಾದಲ್ಲಿರುವಂಥ ಒಂದು ಅದ್ಭುತವಾದ ಒಂದು ಎಂಜೈಮ್ ಇದೆ, ಆ ಎಂಜೈಮು ಅಮಲೈಜ್ ಲೆಪೇಜ್, ಆ ಎಂಜೈಮ್ ಹೆಸರು ಅಮಲೈಜ್ ಲೆಪೇಜ್ ಅಂತ ಅದು ನೋಟ್ ಮಾಡ್ಕೊಳ್ಳಿ. ಇದು ಆ ಥರ ಮಾಡ್ತದೆ ಸ್ನೇಹಿತರೆ. ಆಮೇಲೆ ಅದರಿಂದ ನೇರವಾಗಿ ಎಲ್ಲಿ ಹೋಗುತ್ತೆ, ಅದು ಒಸೋಫೇಗಸ್ ಅಂತ ಈ ಆಹಾರ ನಾಳೆ ಇರ್ತದೆ ಒಸೋಫೇಗಸ್, ಅದರಿಂದ ನೇರವಾಗಿ ಜೀರ್ಣಾಶಯಕ್ಕೆ ಹೋಗುತ್ತೆ. ಜೀರ್ಣಾಶಯಕ್ಕೆ ಹೋದ್ಮೇಲೆ ಜೀರ್ಣಾಶಯದ ಏನಂದರೆ, ಆ ಜೀರ್ಣಾಶಯ ಗೋಡಗಳಿಗೆ ಗೋಡಲ್ಲಿದೆಯಲ್ಲ ಜೀರ್ಣಾಶಯ ವಾಲ್ಸ್ ಅಂತ ಇದೆಯಲ್ಲ, ಒಳಗಡೆ ಇರುವಂಥ ಗೋಡಗಳಿದೆಯಲ್ಲ, ಅಲ್ಲಿ ಒಂದು ಮ್ಯೂಕಸ್ ಪೊರೆ ಅಂತ ಇರ್ತದೆ ಸ್ನೇಹಿತರೆ, ಮ್ಯೂಕಸ್ ಪೊರೆ. ಆ ಮ್ಯೂಕಸ್ ಪೊರೆ ಅನ್ನೋದಿದೆಯಲ್ಲ, ಅದು ಏನು ಮಾಡುತ್ತೆ ಅಂದರೆ, ಆಹಾರದಲ್ಲಿ ಬೇಕಾಗಿರುವಂಥ ಎಲ್ಲ ರಾಸಾಯನಿಕ ಉತ್ಪನ್ನಗಳು ಅದು ಮಾಡಿಕೊಡ್ತದೆ ಸ್ನೇಹಿತರೆ. ಅಂದರೆ ಜೀರ್ಣಾಶಯಕ್ಕೆ ಒಳಗಡೆ ಏನು ರಸಾಯನ ಬೇಕಾಗತ್ತೆ ಚೆನ್ನಾಗಿ ಪಚನ ಆಗಬೇಕಂದ್ರೆ, ಮೊಟ್ಟ ಮೊದಲನೇದು ಅದೇ ನಾವು ಜಠರಾಗ್ನಿ ಹೇಳೋದು, ಅದೇ ಅದರ ಹೆಸರು ಹೈಡ್ರೋಕ್ಲೋರಿಕ್ ಆ್ಯಸಿಡ್. ಇದನ್ನ ಅರ್ಥ ಮಾಡ್ಕೋಬೇಕು. ಈ ಹೈಡ್ರೋಕ್ಲೋರಿಕ್ ಆ್ಯಸಿಡು ಮತ್ತು ಪೆಪ್ಸಿನ್ ಅಂತ ಎಂಜೈಮ್ಗಳು, ಈ ಎರಡೂ ಸೇರಿಕೊಂಡು ಆ ಆಹಾರ ಚೆನ್ನಾಗಿ ಬೆರೆಸ್ಕೊಂಡು ಅಲ್ಲಿ ಸೊ ಹೇಳ್ಬೇಕಂದ್ರೆ ಚೆನ್ನಾಗಿ ಪಚನ ಆಗತ್ತೆ.
ಆ ಜೊತೆಗೆ ಸ್ನೇಹಿತರೆ ಯಾವುದೇ ಈ ಜೀರ್ಣಾಶಯದಲ್ಲಿ ಇರುವಂತಹ ಕ್ರಿಮಿಗಳು ಅಂದ್ರೆ ಕ್ರಿಮಿಗಳು ಇರ್ತದೆ, ಸ್ವಲ್ಪ ಸೂಕ್ಷ್ಮ ಕ್ರಿಮಿಗಳು, ಅವೆಲ್ಲ ನಾಶನ ಮಾಡೋದಕ್ಕೂ ಈ ಹೈಡ್ರೋಕ್ಲೋರಿಕ್ ಆಸಿಡ್ ತುಂಬಾ ಬೇಕಾಗಿರುವಂಥದ್ದು. ಅದಿಲ್ಲ ಅಂದ್ರೆ ಆ ಒಳಗಡೆ ನಮ್ಮ ಜೀರ್ಣಕೋಶ ಒಳಗಡೆನೂ ಸ್ವಲ್ಪ ಕೆಟ್ಟ ಕ್ರಿಮಿಗಳೆಲ್ಲ ನಾಶನ ಆಗಲ್ಲ, ಅದರ್ಥ ಮಾಡ್ಕೊಳ್ಳಿ. ಸೊ ಈ ತರ ಇದಾದ್ಮೇಲೆ ಏನಾಗುತ್ತೆ, ಅಲ್ಲಿ ಪಚನ ಆಗತ್ತೆ. ಆಲ್ಮೋಸ್ಟ್ ನಾವು ಹೇಳಿದಲ್ಲ ಈ ಹೈಡ್ರೋಕ್ಲೋರಿಕ್ ಆಸಿಡ್ ಅಲ್ಲಿ ಒಳಗಡೆ ಇರುವಾಗ ಆ ರಾಸಾಯನಿಕ ಚರ್ಯೆಗಳನ್ನ ಆಗಿ ಇನ್ನೂ ಅಲ್ಲಿ ಹೆಚ್ಚು ಪಚನ ಆಗುತ್ತೆ. ಅದಾದ್ಮೇಲೆ ಲಿವರ್, ಲಿವರ್ ಏನ್ ಮಾಡುತ್ತೆ ಅಂದ್ರೆ ಲಿವರ್ ಇಂದ ಬರುವಂತ ಬೈಲ್ ಅಂತ ಒಂದು ರಸ, ಆ ಬೈಲ್ ಇದೆಲ್ಲ ಅದು ಗಾಲ್ ಬ್ಲಾಡರ್ ಅಲ್ಲಿ ಒಂದು ಅಲ್ಲಿ ಸಂಗ್ರಹಣ ಆಗಿರ್ತದೆ. ಆದ್ರಿಂದ ನೇರವಾಗಿ ಡಿಯೋಡಿನ ಅಂದ್ರೆ ಈ ಜೀರ್ಣಕೋಶ ಹೊಟ್ಟೆ ಇದೆಲ್ಲ ಅಲ್ಲಿಂದ ನೆಕ್ಸ್ಟ್ ಆಹಾರ ಕೆಳಗಡೆ ಹೋಗ್ತಾ ಇರ್ತದೆ. ಆ ಹೋಗುವಂತ ಆ ಪಾರ್ಟ್ ಏನಂತ ಹೇಳ್ತೀವಿ ಅಂದ್ರೆ ಡಿಯೋಡಿನಮ್ ಅಂತ ಹೇಳ್ತೀವಿ. ಇದು ನಾನು ಶರೀರ ಶಾಸ್ತ್ರದಲ್ಲಿ ಶರೀರ ನಿರ್ಮಾಣ ಶಾಸ್ತ್ರದ ನಾನು ಅತಿ ಹೆಚ್ಚಾಗಿ ಮಾತಾಡಿದ ಬಗ್ಗೆ. ಸೊ ದಯವಿಟ್ಟು ನೋಡ್ಕೊಳ್ಳಿ, ಹಿಂದಿನ ವಿಡಿಯೋಗಳು ನೋಡ್ಕೊಂಡು ನಿಮ್ಗೆ ಅರ್ಥ ಆಗತ್ತೆ. ಆಯ್ತು, ಈಗ ಹೊಟ್ಟೆದಿಂದ ಈ ಜೀರ್ಣಕೋಶದಿಂದ ಕೆಳಗಡೆ ಹೋಗುವಾಗ ಡಿಯೋಡಿನಮ್ ಅಂತ ಬರುತ್ತೆ. ಆ ಡಿಯೋಡಿನಮ್ ಒಳಗಡೆ ಈ ರಸಗಳು ಸ್ರವಣ ಆಗತ್ತೆ. ಯಾವುದದು, ಈ ಕಾ ಅಂದ್ರೆ ಈ ಯಾವ್ದು, ಈ ಲಿವರ್ ಅಂತ ಇದೆಯಲ್ಲ, ಲಿವರ್, ಲಿವರ್ ಇಂದ ಬಂದಿರೋದು, ಯಕೃತ್ತಿಂದ ಬಂದಿರೋದು, ಆ ಬಂದಿರುವಂತ ರಸ ಏನು ಬೈಲ್, ಅದೇ ಅಲ್ಲಿ ಹೋಗಿ ಮಿಕ್ಸ್ ಆಗ್ತದೆ ಆಹಾರ ಜೊತೆಗೆ. ಮಿಕ್ಸ್ ಆಗಿ ಆಹಾರ ಜೊತೆ ಮಿಕ್ಸ್ ಆಗುವಾಗ ಅಲ್ಲಿ ಏನಾಗುತ್ತೆ ಗೊತ್ತಾ, ಈ ಕೊಬ್ಬು ಕೊಬ್ಬು ಅಂತ ಪದಾರ್ಥ ಫ್ಯಾಟ್ಸ್ ಏನಿದೆಯೋ ಆ ಫ್ಯಾಟ್ಸ್ ಅನ್ನು ಪೂರ್ತಿ ಪಚನ ಮಾಡೋಕ್ಕೆ ಇದು ಸಹಾಯ ಆಗತ್ತೆ. ಆಮೇಲೆ ಇನ್ನು ಸ್ವಲ್ಪ ಕೆಳಗಡೆ ಹೋದ್ರೆ ರೈಟ್ ಅಲ್ಲಿ, ಈಗ ಲೆಫ್ಟ್ ಅಲ್ಲಿ ಆಯಿತು, ಲೆಫ್ಟ್ ಅಲ್ಲಿ ಯಾವುದಿದೆ ಲಿವರ್ ಇದೆ, ಅದೇ ಲಿವರ್ ಅಂದ್ರೆ ಅದೇ ಯಕೃತ್ ಇತ್ತು, ಗ್ಯಾಲ್ ಬ್ಲಾಡರ್ ಇತ್ತು, ಅಲ್ಲಿಂದ ಬೈಲ್ ಬಂತು ಡಿಯೋಡಿನಮ್ ಸೇರ್ಕೊಂಡಿದೆ, ಆಹಾರ ಮಿಕ್ಸ್ ಆಗಿದೆ. ಈಗ ಇನ್ನು ಸ್ವಲ್ಪ ಕೆಳಗಡೆ ಹೋದ್ರೆ ರೈಟ್ ಅಲ್ಲಿ, ರೈಟ್ ಅಲ್ಲಿ ಏನಿರುತ್ತೆ ನಿಮ್ಮ ರೈಟ್ ಅಲ್ಲಿ ಇರೋದು ಅದು ಪ್ಯಾನ್ಕ್ರಿಯಾಸ್ ಗ್ರಂಥಿ. ಆ ಪ್ಯಾನ್ಕ್ರಿಯಾಸ್ ಅಂದ್ರೆ ಮೇಧೋ ಜೀರಕ ಗ್ರಂಥಿ ಅಂತಿಲ್ಲ, ಆ ಮೇಧೋ ಜೀರಕ ಗ್ರಂಥಿ ಅಲ್ಲಿರುತ್ತೆ. ಅದು ಏನ್ ಮಾಡುತ್ತೆ, ಈಗ ಒಂದು ರಸ ಒಂದು ಜ್ಯೂಸ್ ಬರುತ್ತೆ ಅದರಿಂದ, ಆ ಜ್ಯೂಸ್ ಅನ್ನೋದು ಅದು ಸ್ರವಣ ಮಾಡುತ್ತೆ, ಅದೇ ಇನ್ಸುಲಿನ್ ಸ್ನೇಹಿತರೆ. ಆ ಇನ್ಸುಲಿನ್ ಅನ್ನೋದು ಹೋಗಿ ಮಿಕ್ಸ್ ಆಗುವಾಗ ಅಲ್ಲಿಂದ ಆಹಾರದಿಂದ ಗ್ಲೂಕೋಸ್ ಅನ್ನು ಉತ್ಪನ್ನ ಮಾಡುತ್ತೆ. ಗ್ಲೂಕೋಸ್ ಅಂತಿದೆಯಲ್ಲ ಅದನ್ನು ಉತ್ಪನ್ನ ಮಾಡಿ ನೇರವಾಗಿ ಅದು ಎಲ್ಲಿ ಕಲಿಸ್ತದೆ, ಸೊ ಆ ಜೀರ್ಣ ಆಗಿರುವಂತ ಆಹಾರದಿಂದ ಗ್ಲೂಕೋಸ್ ಉತ್ಪನ್ನ ಮಾಡಿ ಅದನ್ನು ನೇರವಾಗಿ ಈ ನಮ್ಮ ರಕ್ತ ಒಳಗಡೆ ಸೇರಿಸ್ತದೆ. ರಕ್ತ ಒಳಗಡೆ ಸೇರಿಸುವಾಗ ರಕ್ತದಲ್ಲಿರುವಂತ ಒಂದು ಆಕ್ಸಿಜನು ಮತ್ತೆ ಗ್ಲೂಕೋಸ್ ಸೇರಿಕೊಂಡು ಒಂದು ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಆ ಶಕ್ತಿಯೇ ನಮ್ಮ ಜೀವಕೋಶಗಳಿಗೆ ಪ್ರತಿ ಅವಯವಕ್ಕೆ ಅದೇ ಶಕ್ತಿ ತಲುಪಿಸ್ತಾ ಇರ್ತದೆ. ಇದನ್ನ ಅರ್ಥ ಮಾಡ್ಕೋಬೇಕು ನೆಕ್ಸ್ಟ್. ಅಂದ್ರೆ ಆಹಾರದಲ್ಲಿ ಇರುವಂತ ನ್ಯೂಟ್ರಿಯೆಂಟ್ಸ್ ಯಾವ್ದು ಈಗ ಅರ್ಥ ಆಯ್ತಲ್ಲ. ಸೊ ನಿಮ್ಗೆ ಮೊದಲನೇದು ನಾವು ಹೇಳ್ಬೇಕಂದ್ರೆ ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸು, ಫ್ಯಾಟ್ಸು, ಮಿನರಲ್ಸು, ವಿಟಮಿನ್ಸು ಇವೆಲ್ಲ ಸಮಗ್ರವಾಗಿದ್ರೆ ಅದನ್ನು ನಾವು ಬ್ಯಾಲೆನ್ಸ್ಡ್ ಡೈಟ್ ಅಂತ ಹೇಳ್ತೀವಿ, ಸಮತೋಲಿನ ಆಹಾರ ಅಂತ ಹೇಳ್ತೀವಿ. ಯಾವುದೇ ರೀತಿಯಲ್ಲಿ ಒಂದು ಹೆಚ್ಚು ಒಂದು ಕಡಿಮೆ ಇದ್ರೆ ಅದು ಸಮತೋಲಿನ ಆಹಾರ ಆಗಲ್ಲ. ಆಯ್ತು, ಈ ಪ್ರೋಟೀನ್ಸ್ ಅನ್ನೋದು ನಮ್ಮ ದೇಹಕ್ಕೆ ಎಷ್ಟು ಎಷ್ಟು ಬೇಕಾಗಿರೋದು, ಮಕ್ಕಳು ದೊಡ್ಡವ್ರಿಗೆ ಮಕ್ಕಳು ಬೆಳೆಯಬೇಕು ಅಂತಂದ್ರೆ ಅವ್ರ ಮೂಲಗಳು ಹೇಳ್ಬೇಕಂದ್ರೆ ಸ್ನಾಯುಗಳು ಚೆನ್ನಾಗಿ ಚೆನ್ನಾಗಿ ಅದು ವೃದ್ಧಿ ಆಗಬೇಕು, ಮೂಲಗಳು ಚೆನ್ನಾಗಿ ವೃದ್ಧಿ ಆಗಬೇಕಂದ್ರೆ ಈ ಪ್ರೋಟೀನ್ಸು ಅದ್ಭುತವಾದ ವಿಷಯ ಇದು. ಈ ಪ್ರೋಟೀನ್ಸ್ ಅನ್ನೋದು ನೋಡಿ ಸ್ನೇಹಿತರೆ ಅಮೈನೋ ಆಸಿಡ್ಸ್ ಇಂದ ಉತ್ಪನ್ನ ಆಗುತ್ತೆ. ಈ ಎಲ್ಲ ಪ್ರೋಟೀನ್ಸ್ ತಯಾರಾಗೋದು ಯಾವುದಿಂದ, ಅಮಿನೋ ಆಸಿಡ್ಸ್ ಅಂತ ಹೇಳ್ತೀವಿ. ಈ ಅಮೈನೋ ಆಸಿಡ್ಸ್ ಏನಿದೆಯೋ ಅದರಿಂದ ತಯಾರಾಗತ್ತೆ. ಇದು ಪ್ರೋಟೀನ್ ಪ್ರತ್ಯೇಕತೆ ಏನು, ಪ್ರೋಟೀನ್ ವಿಶಿಷ್ಟತೆ ಏನು, ಪ್ರೋಟೀನ್ ಉಪಯೋಗ ಏನಂತ ನಾನು ಹೇಳಿದ್ದೀನಿ. ಈಗ ಕಾರ್ಬೋಹೈಡ್ರೇಟ್ಸ್ ಬಗ್ಗೆ ತಿಳ್ಕೋಣ. ಇದು ಪಿಂಡಿ ಪದಾರ್ಥ, ಇದು ಕಾರ್ಬೋಹೈಡ್ರೇಟ್ಸ್ ಅನ್ನೋ ಸ್ನೇಹಿತರೆ ನಿಮಗೆ ದೇಹಕ್ಕೆ ಶಕ್ತಿ ಕೊಡ್ತಾ ಇರ್ತದೆ, ಅರ್ಥ ಮಾಡ್ಕೊಳ್ಳಿ. ಆದ್ರೆ ಇದನ್ನು ಪ್ರೋಟೀನ್ ಸಹ ಸ್ವಲ್ಪ ಶಕ್ತಿ ಕೊಡತ್ತೆ, ಪ್ರೋಟೀನು ಸ್ವಲ್ಪ ಶಕ್ತಿ ಕೊಡತ್ತೆ, ಮತ್ತೆ ಸ್ನಾಯುಗಳು ಮೂಳೆಗಳು ನಿರ್ಮಾಣಕ್ಕೂ ತುಂಬಾ ದೋಹದಾಗತ್ತೆ, ತುಂಬಾ ಹೆಲ್ಪ್ ಆಗತ್ತೆ ಅದರಿಂದ. ಅದೇ ಕಾರ್ಬೋಹೈಡ್ರೇಟ್ಸ್ ಅಂತ ಒಂದಿದೆಯಲ್ಲ, ಇದು ಹೆಚ್ಚು ಶಕ್ತಿ ದೇಹಕ್ಕೆ ಕೊಡೋದು ಇದೆ ಸ್ನೇಹಿತರೆ. ಹೇಳ್ಬೇಕಂದ್ರೆ ಇದು ಎಲ್ಲೆಲ್ಲಿ ಇರ್ತದೆ, ಗ್ಲೂಕೋಸು, ಫ್ರಕ್ಟೋಸು, ಮತ್ತೆ ಸುಗರ್ ಕೇನು ಅಲ್ವಾ. ಸೊ ಇನ್ನು ಹೇಳ್ಬೇಕಂದ್ರೆ ಇಂಥದೆಲ್ಲ ಈ ಲ್ಯಾಕ್ಟೋಸ್ ಮುಖಾಂತರ ಇದೆಲ್ಲಾನು ಸೇರಿಕೊಂಡು ಈ ಅಂದ್ರೆ ಒಂಥರ ಈ ಕಾರ್ಬೋಹೈಡ್ರೇಟ್ಸ್ ಪಿಂಡಿ ಪದಾರ್ಥ ಏನಿದೆಯೋ ಇದೆಲ್ಲ ದೇಹಕ್ಕೆ ಬೇಕಾಗಿರುವಂತ 50-70% ಶಕ್ತಿ ಕಾರ್ಬೋಹೈಡ್ರೇಟ್ ಇಂದ ಲಭ್ಯವಾಗುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಶಕ್ತಿನ ಕೊಡುವಂತ ಅತಿ ಮುಖ್ಯವಾದಂತ ವಿಷಯ ಗ್ಲೂಕೋಸ್ ಸ್ನೇಹಿತರೆ. ಈ ಕಾರ್ಬೋಹೈಡ್ರೇಟ್ಸ್ ಇಂದ ಏನ್ ಬರುತ್ತೆ, ಗ್ಲೂಕೋಸ್ ಉತ್ಪನ್ನ ಆಗುತ್ತೆ. ಮತ್ತೆ ಆಮೇಲೆ ಕೊಬ್ಬು ಸ್ನೇಹಿತರೆ, ಈಗ ಪ್ರೋಟೀನ್ ಆಯಿತು, ಕಾರ್ಬೋಹೈಡ್ರೇಟ್ ಆಯಿತು, ಇಂಥ ಕೊಬ್ಬು. ಈ ಕೊಬ್ಬು ಅನ್ನೋದು ಲಿಪಿಡ್ಸ್ ಅಂತ ಹೇಳ್ತೀವಿ ಸ್ನೇಹಿತರೆ. ಇದು ಏನಾಗುತ್ತೆ ಅಂದ್ರೆ ಈ ಎಣ್ಣೆಗಳು, ಎಣ್ಣೆ ಇದೆಲ್ಲ ಈ ಎಣ್ಣೆ ಅಂತಂದ್ರೆ ಆಯಿಲ್ಸು, ಈ ಯಾವುದೇ ನಾವು ಈ ಬೀಜಗಳಿಂದ ಮಾಡುವಂಥ ಎಣ್ಣೆಗಳಿದೆಯಲ್ಲ, ಸೊ ಅವೆಲ್ಲಾನು ಆ ಎಣ್ಣೆಗಳೆಲ್ಲಾನು ಈ ಇದರಲ್ಲಿ ಕೊಬ್ಬು ಜಾಸ್ತಿ, ಕೊಬ್ಬು ಅನ್ನೋದು ಕೊಬ್ಬು ಕೊಡತ್ತೆ, ಆ ಫ್ಯಾಟ್ಸ್ ಅನ್ನೋದು ಕೊಡ್ತಾ ಇರ್ತದೆ ಇದರಲ್ಲಿ. ಸೊ ಇನ್ನೊಂದೇನಂದ್ರೆ ಈ ಕೊಬ್ಬಲ್ಲಿನ ಎರಡು ತರ ಇರ್ತದೆ, ಅದನ್ನು ಇದರಲ್ಲಿ
ಒಳ್ಳೆ ವಿಟಮಿನ್ಸು, ಶರೀರ ನಿರ್ಮಾಣಕ್ಕೆ ಬೇಕಾಗಿರುವಂಥ ಎಲ್ಲಾನು ಇದು ಚೆನ್ನಾಗಿ ಕೊಡ್ತಾ ಇರ್ತದೆ. ಈ ಕೊಬ್ಬು ಕಡಿಮೆ ಆದರೆ ಖಂಡಿತವಾಗಿ ಒಂದು ವ್ಯಾಧಿ ಬರುತ್ತೆ, ಅದು ಅದೊಂದಿದೆ. ಹೆಚ್ಚಾಗಿದ್ರೆ ಕೊಲೆಸ್ಟ್ರಾಲ್ ಬರುತ್ತೆ, ಮತ್ತೆ ಈ ನಮಗೆ ಹೃದಯಕ್ಕೆ ಸಂಬಂಧ ವ್ಯಾಧಿಗಳು ಬರುತ್ತೆ. ಹೆಚ್ಚಾಗಬಾರ್ದು, ಕಡಿಮೆ ಆಗಬಾರ್ದು, ಎಷ್ಟು ಬೇಕೋ ಅಷ್ಟು ಬಳಸ್ಕೋಬೇಕಾಗುತ್ತೆ. ಅಂದರೆ ಈ ಕೊಬ್ಬು ಇಲ್ಲ ಅಂದರೆ ಕೊಲೆಸ್ಟ್ರಾಲ್, ಒಳ್ಳೆ ಕೊಲೆಸ್ಟ್ರಾಲ್ ಬರಲ್ಲ. ಒಳ್ಳೆ ಕೊಲೆಸ್ಟ್ರಾಲ್ ಬೇಕಾಗಿರೋದು, ಒಳ್ಳೆ ಕೊಲೆಸ್ಟ್ರಾಲ್ ಯಾಕೆ ಬೇಕಾಗಿದೆ? ನಮ್ಮ ಒಳಗಡೆ ಹಾರ್ಮೋನ್ಸ್ ತಯಾರಾಗಬೇಕು, ಸ್ಟೆರಾಯ್ಡ್ಸ್ ತಯಾರಾಗಬೇಕಂದ್ರೆ ನಮ್ಮ ದೇಹ ಒಳಗಡೆ ನಮಗೆ ಬೇಕಾಗಿರೋದು ಈ ಕೊಬ್ಬು ಮಾತ್ರ, ಅಂದರೆ ಈ ಫ್ಯಾಟ್ಸ್. ಆ ಫ್ಯಾಟ್ಸ್ ಅನ್ನೋದು ಖಂಡಿತವಾಗಿ ಬೇಕಾಗತ್ತೆ. ಮತ್ತು ಇದಾದಮೇಲೆ ಇನ್ನೊಂದು ಪೋಷಕಾಂಶ ಏನ ಸ್ನೇಹಿತರೆ, ಮಿನರಲ್ಸ್. ಮಿನರಲ್ಸ್ ನಿಮ್ಗೆ ಗೊತ್ತಿರೋ ವಿಷಯ, 24 ಮಿನರಲ್ಸ್ ಇದೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ. ಸೊ 24 ಮಿನರಲ್ಸ್ ಇದೆಲ್ಲ ಆಹಾರದಿಂದ, ನಾವು ಸೇವನೆ ಮಾಡೋ ಆಹಾರದಿಂದ ಇಷ್ಟು ಮಿನರಲ್ಸು ನಮಗೆ ಆ ದೇಹಕ್ಕೆ ಸಪ್ಲೈ ಆಗ್ತಾ ಇದೆ, ಸರ್ಬರ್ ಆಗ್ತಾ ಇದೆ. ಅದರಲ್ಲಿ ಏನು ಕ್ಯಾಲ್ಸಿಯಮು, ಫಾಸ್ಫರಸ್, ಪೊಟಾಸಿಯಂ, ಸೋಡಿಯಂ ಕ್ಲೋರೈಡು, ಮೆಗ್ನೀಷಿಯಮು, ಐರನು, ಕಾಫರು, ಅಯೋಡಿನ್ನು, ಕೋಬಾಲ್ಟು, ಫ್ಲೋರಿನ್ನು, ಮರಿಯು, ಜಿಂಕು. ಸೊ ಇಷ್ಟೆಲ್ಲ ನಮ್ಮ ಶರೀರ ನಿರ್ವಹಣಕ್ಕೆ ಇಷ್ಟು ಉಪಯೋಗ ಆಗುವಂಥ ಮಿನರಲ್ಸ್ ಅಂತ ಹೇಳ್ಬೋದು. ನೋಡಿ, ಈ ಕ್ಯಾಲ್ಸಿಯಂ ಫಾಸ್ಫರಸ್ ಏನು ಮಾಡುತ್ತೆ, ನಮ್ಮ ಸ್ನಾಯುಗಳು ಮತ್ತು ನಮ್ಮ ಹಲ್ಲುಗಳ ಆರೋಗ್ಯ ಚೆನ್ನಾಗಿ ಕಾಪಾಡುತ್ತೆ ಅಲ್ವಾ? ಯಾವುದು? ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ಸು. ಸೋಡಿಯಂ, ಪೊಟಾಸಿಯಂ, ಕ್ಲೋರೈಡ್ ಮತ್ತು ಫಾಸ್ಫರಸ್ ಏನು ಮಾಡುತ್ತೆ ಅಂದರೆ, ನಮ್ಮ ದೇಹದಲ್ಲಿ ಸರಿಯಾದ ರೀತಿಯಲ್ಲಿ ಸರಿಯಾದ ನೀರು ಪ್ರಮಾಣ ನೀರು ಪ್ರಮಾಣ ಹೆಚ್ಚಾಗಬಾರ್ದು, ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡುವಂಥ ಕೆಲಸ ಸೋಡಿಯಂ ಪೊಟಾಸಿಯಂ ಕ್ಲೋರೈಡ್ ಮತ್ತು ಫಾಸ್ಫರಸ್ ಎರಡು ಮಾಡ್ತಾ ಇರ್ತದೆ. ಆಮೇಲೆ ಐರನ್, ಕಾಪರ್ ಸ್ನೇಹಿತರೆ, ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ನಿರ್ಮಾಣಕ್ಕೆ ಅದ್ಭುತವಾದ ಸಹಾಯ ಮಾಡುತ್ತೆ. ಅಯೋಡಿನ್, ಥೈರಾಯ್ಡ್ ಗ್ರಂಥಿಯನ್ನು ಸರಿಯಾಗಿ ಕೆಲಸ ಮಾಡಿಸೋಕ್ಕೆ, ನಿರ್ವಹಣೆ ಮಾಡೋಕ್ಕೆ ಅಯೋಡಿನ್ ಅಂತ ಒಂದು ಮಿನರಲ್, ಒಂದು ಇದು ಅಂದರೆ ಒಂದು ಖನಿಜ ಬೇಕಾಗತ್ತೆ. ವಿಟಮಿನ್ಸ್ ಸ್ನೇಹಿತರೆ, ನೆಕ್ಸ್ಟ್ ಆಗಿ ವಿಟಮಿನ್ಸ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡ್ಕೋಣ. ಈ ನಮ್ಮ ವಿಟಮಿನ್ಸ್ ಅಂದರೆ ದೇಹದಲ್ಲಿ ಸ್ನೇಹಿತರೆ, ನಮ್ಮ ದೇಹಕ್ಕೆ ಅಂದರೆ ಆಹಾರದಿಂದ ಬರುವಂಥ ವಿಟಮಿನ್ಸ್ ನೋಡ್ತಾ ಇದ್ರೆ, ಈಗಾಗಲೇ 17 ವಿಟಮಿನ್ಸ್ನು ಕಂಡುಹಿಡಿದ್ದಾರೆ. 17 ಒಂದು ಸೆವೆನ್ ಒಂದು ಏಳು ಅಂದರೆ 17 ವಿಟಮಿನ್ಸ್ ಕಂಡುಹಿಡಿದ್ದಾರೆ ಈಗಾಗಲೇ. ಸೊ ಇದು ನಮ್ಮ ದೇಹ ಸರಿಯಾದ ಕೆಲಸ ನಿರ್ವಹಣೆ ಮಾಡಬೇಕಂದ್ರೆ ಇವೆಲ್ಲ ವಿಟಮಿನ್ಗಳು ಬೇಕಾಗುತ್ತೆ. ಇದರಲ್ಲಿ ಎರಡು ಥರ ವಿಟಮಿನ್ ಇರುತ್ತೆ ಸ್ನೇಹಿತರೆ. ಒಂದು ಫ್ಯಾಟ್ ಸಲ್ಯುಬಲ್ ವಿಟಮಿನ್ಸ್, ಅದು ಆ ಅಂದರೆ ಒಂದು ಒಂದು ವಿಧ ಏನಂದರೆ, ಇದು ಎರಡು ವಿಧಗಳಿದೆ ವಿಟಮಿನ್ಸಲ್ಲಿ. ಒಂದು ಫ್ಯಾಟ್ ಸಲ್ಯುಬಲ್ ವಿಟಮಿನ್ಸ್ ಅಂತ ಇದೆ, ವಾಟರ್ ಸಲ್ಯುಬಲ್ ವಿಟಮಿನ್ಸ್. ಓಕೆ, ಅಂದರೆ ಈ ಫ್ಯಾಟ್ ಅಂದರೆ ಕೊಬ್ಬು, ಕೊಬ್ಬಿಂದ ಈ ವಿಟಮಿನ್ಸು ಕರಗುವಂಥ ವಿಟಮಿನ್ಸು ಸ್ವಲ್ಪ ಇರ್ತದೆ, ಆಮೇಲೆ ನೀರಲ್ಲಿ ಕರಗುವಂಥ ವಿಟಮಿನ್ಸ್ ಸ್ವಲ್ಪ ಇರುತ್ತೆ. ಈ ಫ್ಯಾಟ್ ಸೊಲ್ಯುಬಲ್ ವಿಟಮಿನ್ಸ್ ಯಾವುದು ಅಂದರೆ, ವಿಟಮಿನ್ ಎ, ಡಿ, ಇ, ಕೆ, ಇದು ಫ್ಯಾಟ್ ಸೊಲ್ಯುಬಲ್ ವಿಟಮಿನ್ಸ್. ಅದೇ ವಾಟರ್ ಸೊಲ್ಯುಬಲ್ ವಿಟಮಿನ್ಸ್ ಅಂದರೆ ಏನಂದರೆ, ಅದರಲ್ಲಿ ಬಿ ವಿಟಮಿನ್ ಹೆಚ್ಚಾಗಿದೆ ಸ್ನೇಹಿತರೆ. ಬಿ ವಿಟಮಿನ್ ಅಂದರೆ B2, B6, ಮತ್ತು ನಿಯಾಸಿನ್, ಪ್ಯಾಂಟೋಥೆನಿಕ್ ಆ್ಯಸಿಡ್, ಮತ್ತು ಫೋಲಿಕ್ ಆ್ಯಸಿಡ್, ಬಯೋಟಿನ್, ವಿಟಮಿನ್ ಸಿ, ಕೊನೆಯದಾಗಿ ವಿಟಮಿನ್ ಸಿ. ಈ ಬಿ ವಿಟಮಿನ್, ಸಿ ವಿಟಮಿನ್ ಹೆಚ್ಚಾಗಿ ವಾಟರ್ ಸೊಲ್ಯುಬಲ್ ವಿಟಮಿನ್ಸ್ ಅಂತ ಹೇಳ್ತೀವಿ. ಆದರೆ ಇದರಲ್ಲಿ B12 ಬರುತ್ತೆ ಹೇಳಬೇಕಂದ್ರೆ. ಸೊ ಆ ಥರ ಆಗುತ್ತೆ ಸ್ನೇಹಿತರೆ. ಇನ್ನೊಂದು, ಆಹಾರವನ್ನು ಸ್ಥೂಲವಾಗಿ ಹೇಳಿದ್ರೆ ಮೂರು ಥರ ನಾವು ವಿಭಜನೆ ಮಾಡ್ಬೋದು. ಮೂರು ವಿಧಗಳಿದೆ ಆಹಾರ. ಏನಂತಂದರೆ, ಶಕ್ತಿ ಕೊಡುವಂಥ ಆಹಾರಗಳು, ಓಕೆ, ಶಕ್ತಿ ಕೊಡುವಂಥ ಆಹಾರಗಳು, ಮತ್ತು ಆಮೇಲೆ ಈ ನಿರ್ಮಾಣಕ್ಕೂ ಬೇಕಾಗಿರುವಂಥ ಆಹಾರಗಳು, ಮತ್ತು ಶರೀರವನ್ನು ಒಂದು ಕಾಪಾಡುವಂಥ ಆಹಾರಗಳು ಸ್ನೇಹಿತರೆ. ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಏನು ಈ ಮೂರು ಥರ ಆಹಾರಗಳು ನೋಡೋಣ. ಒಂದು, ಕಾರ್ಬೋಹೈಡ್ರೇಟ್ಸು ಮತ್ತು ಕೊಬ್ಬು ಪದಾರ್ಥಗಳಿದೆಯಲ್ಲ, ಅಂದರೆ ಇದು ಯಾವ ಎಲ್ಲೆಲ್ಲಿ ಸಿಗುತ್ತೆ? ಧಾನ್ಯಗಳು ಅಲ್ವಾ, ಮತ್ತು ಈ ಪೊಟ್ಯಾಟೋ, ಇಂಥ ಪೊಟ್ಯಾಟೋ, ಬೀಟ್ರೂಟು, ಅಂದರೆ ನಮ್ಮ ಸಾಯಿಲ್ ಕೆಳಗಡೆ ಅಂದರೆ ಭೂಮಿ ಒಳಗಡೆ ಸಿಗುವಂಥ ಈ ದುಂಪಗಳೆಲ್ಲ. ಸೊ ಇದೆಲ್ಲನೂ ನಾವು ರೂಟ್ಸ್ ಆ್ಯಂಡ್ ಟ್ಯೂಬರ್ಸ್ ಅಂತ ಹೇಳ್ತೀವಿ ಇದ್ರ ಬಗ್ಗೆ. ರೂಟ್ಸ್ ಆ್ಯಂಡ್ ಟ್ಯೂಬರ್ಸ್ ಇದರಲ್ಲಿ ಸಿಗ್ತದೆ ಹೆಚ್ಚಾಗಿ. ಯಾವುದು? ಕಾರ್ಬೋಹೈಡ್ರೇಟ್ಸು ಮತ್ತು ಕೊಬ್ಬು ಪದಾರ್ಥಗಳು ಸ್ನೇಹಿತರೆ. ಇದು ಶರೀರಕ್ಕೆ ಶಕ್ತಿ ಕೊಡುವಂಥ ಆಹಾರಗಳು ಇವೆಲ್ಲ. ಅರ್ಥ ಆಯಿತು, ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಡ್ರೈ ಫ್ರೂಟ್ಸು ಸೊ ಇಂಥದ್ದೆಲ್ಲ. ಸೊ ಇದರಲ್ಲೆಲ್ಲ ಬೇಕಾಗಿರುವಂಥ ಪ್ರೋಟೀನ್ಸು ಬೇಕಾಗಿರುವಂಥ, ಖಂಡಿತವಾಗಿ ನಿಮಗೆ ಕಾರ್ಬೋಹೈಡ್ರೇಟ್ಗಳು ಸಿಗತ್ತೆ. ಕಾರ್ಬೋಹೈಡ್ರೇಟ್ಗಳು, ಕೊಬ್ಬು ಪದಾರ್ಥಗಳು ಸಿಗತ್ತೆ. ಇದು ನಿಮ್ಮ ದೇಹಕ್ಕೆ ಶಕ್ತಿ ಅನ್ನೋದು ತಂದುಕೊಡ್ತದೆ ಅಂತ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇನ್ನು ಈ ಧಾನ್ಯಗಳಲ್ಲಿ ಪ್ರೋಟೀನ್ಸ್ ಇರುತ್ತೆ, ಮಿನರಲ್ಸು ಇರುತ್ತೆ, ಅದನ್ನು ಇರುತ್ತೆ, ವಿಟಮಿನ್ಸೂ ಇರುತ್ತೆ. ಓಕೆ, ಆಮೇಲೆ ಶರೀರ ನಿರ್ಮಾಣಕ್ಕೆ ಬೇಕಾಗಿರುವಂಥ ಆಹಾರಗಳು ಯಾವುದು ಅಂದರೆ, ನಮ್ಮ ದೇಹ ನಿರ್ಮಾಣ ಆಗುವಂಥ ಶಕ್ತಿ ಕೊಡೋದಾಯಿತು, ಈಗ ದೇಹ ನಿರ್ಮಾಣಕ್ಕೆ ಬೇಕಾಗಿರುವಂಥ ಪ್ರೋಟೀನ್ಸ್. ಪ್ರೋಟೀನ್ಸ್ ಅನ್ನೋದು ಮುಖ್ಯವಾಗಿ ದೇಹ ನಿರ್ಮಾಣಕ್ಕೆ ಉಪಯೋಗ ಆಗುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ಶಕ್ತಿ ಸಿಗೋದು ತುಂಬ ಕಡಿಮೆ. ಶಕ್ತಿ ಸಿಗೋದು ಎಲ್ಲಿ ಗೊತ್ತಾ? ಕೊಬ್ಬು ಪದಾರ್ಥಗಳು ಮತ್ತು ಕಾರ್ಬೋಹೈಡ್ರೇಟ್ಸ್, ಬಿಡಿ ಪದಾರ್ಥಗಳು.
ಅರ್ಥ ಮಾಡ್ಕೊಳ್ಳಿ. ಸೊ ಇದು ನಮ್ಗೆ ಗೊತ್ತು, ಶರೀರ ನಿರ್ಮಾಣಕ್ಕೆ ಬೇಕಾದಂಥ ಪ್ರೋಟೀನ್ ಎಲ್ಲಿ ಸಿಗುತ್ತೆ, ಬೇಳೆಕಾಳುಗಳು ನಿಮ್ಗೆ ಗೊತ್ತು, ಈ ಬೀಜಗಳು, ಬೀಜಗಳಂದರೆ ನಾವು ಯಾವುದೇ ಕಡಲೆಕಾಯಿ ಬೀಜ ಎಲ್ಲ ತಗೊಂತೀವಲ್ಲ, ಅದರೆಲ್ಲ ನಮಗೆ ಅದ್ಭುತವಾದ ಈ ಪ್ರೋಟೀನ್ಗಳು ಸಿಗುತ್ತೆ ಸ್ನೇಹಿತರೆ. ಸೊ ಯಾವುದೇ ನಾವು ಈ ಆಯಿಲ್ಸ್ ಅಂದರೆ ಎಣ್ಣೆ ತೆಗಿತೀವಲ್ಲ, ಎಣ್ಣೆ ತಗೊಂತ ಎಲ್ಲ ಸೀಡ್ಸಿಂದ ನಿಮಗೆ ಪ್ರೋಟೀನ್ ಸಿಗ್ತಾ ಇರ್ತದೆ, ಅದೆಲ್ಲ ನೀವು ಬಳಸ್ಕೋಬೋದು. ಇನ್ನು ಹೆಚ್ಚಾಗಿ ಪ್ರೋಟೀನ್ ಅಂದರೆ ನಾನು ಇಂದಿನ ತರಗತಿಯಲ್ಲಿ ಹೇಳ್ತಾ ಬಂದಿದ್ದೀನಿ. ಸೊ ಖಂಡಿತವಾಗಿ ಈ ಕಡಲೆಕಾಯಿ ಬೀಜಗಳು ನೈಟು ಒಂದು ಮುಷ್ಟಿ ಅಂತ, ಒಂದು ವಾರಕ್ಕೆ ಒಂದು ಮುಷ್ಟಿ ಅಂತ ನೆನೆಸಿ ಬೆಳಗ್ಗೆ ತಿಂದರೆ, ಮತ್ತು ಬೇಳೆಕಾಳುಗಳಿಂದ ನಾವು ಎಷ್ಟು ದಾಲು ಅದು ಇದು ಮಾಡ್ಕೊತಾ ಇರ್ತೀವಿ, ಈ ತೂರು ದಾಲು ಇದೆಲ್ಲ ಇದೆಲ್ಲ ಈ ಬೇಳೆಕಾಳುಗಳು, ಅದೆಲ್ಲದಿಂದ ನಮಗೆ ಪ್ರೋಟೀನ್ ಅತಿ ಹೆಚ್ಚಾಗಿ ನಮ್ಮ ದೇಹಕ್ಕೆ ಬೇಕಾಗಿರೋಂಥ ಪ್ರೋಟೀನ್ ಸಿಗ್ತದೆ. ಖಂಡಿತವಾಗಿ ಇದು ದೇಹ ನಿರ್ಮಾಣಕ್ಕೆ ಉಪಯೋಗ ಆದಂಥ ಆಹಾರ. ಯಾವುದು? ಪ್ರೋಟೀನ್. ಅರ್ಥ ಮಾಡ್ಕೊಳ್ಳಿ, ದೇಹಕ್ಕೂ ಶಕ್ತಿ ಕೊಡೋದು ಕೊಬ್ಬು ಪದಾರ್ಥ ಮತ್ತು ಕಾರ್ಬೋಹೈಡ್ರೇಟ್ಸ್. ಈಗ ದೇಹ ನಿರ್ಮಾಣ ಆಯಿತು, ದೇಹನ ಕಾಪಾಡುವಂಥದ್ದು ಯಾವುದು? ಪ್ರೋಟೀನ್ಸು ಸ್ನೇಹಿತರೆ, ಪ್ರೋಟೀನ್ಸು, ವಿಟಮಿನ್ಸು ಮತ್ತು ಮಿನರಲ್ಸ್ ನೋಡ್ಕೊಳ್ಳಿ. ಈ ಮೂರು ತುಂಬ ಇಂಪಾರ್ಟೆಂಟ್. ಪ್ರೋಟೀನ್ ದೇಹನು ನಿರ್ವ ಅಂದರೆ ಇದಂತ ಯಾವ ಥರ ಹೇಳ್ಬೇಕಂದ್ರೆ, ಒಂದು ದೇಹಕ್ಕೆ ಶಕ್ತಿ ಕೊಡೋದು, ದೇಹ ನಿರ್ಮಾಣ ಮಾಡೋದು, ಮತ್ತು ದೇಹ ನಿರ್ವಹಣೆ ಮಾಡೋದು. ದೇಹನು ದೇಹದ ಅದು ಎಲ್ಲ ಚಯಾಪಚಯ ಚರ್ಯೆಗಳು ನಿರ್ವಹಣೆ ಮಾಡೋದು, ಮೈಂಟೆನೆನ್ಸ್ ಅಂತ ಹೇಳ್ತೀವಲ್ಲ ರನ್ನಿಂಗ್, ರನ್ನಿಂಗಲ್ಲಿ ಆ ರನ್ನಿಂಗಲ್ಲಿ ಮೇಂಟೆನೆನ್ಸ್ಗೋಸ್ಕರ ಉಪಯೋಗ ಆಗುವಂಥ ವಿಷಯಗಳು, ಅಂಶಗಳು ಯಾವುದಪ್ಪ ಅಂದರೆ ಪ್ರೋಟೀನ್ಸು ಮತ್ತು ಎಲ್ಲ ವಿಟಮಿನ್ಸು ಎಲ್ಲ ಮಿನರಲ್ಸ್. ಇದನ್ನ ಅರ್ಥ ಮಾಡ್ಕೊಳ್ಳಿ, ಇದು ಎಲ್ಲೆಲ್ಲಿ ಸಿಗುತ್ತೆ ಏನಂತ ನಿಮಗೆಲ್ಲ ಗೊತ್ತಿರೋ ವಿಷಯ, ಈಗಾಗಲೇ ಹೆಚ್ಚಾಗಿ ಹೇಳ್ಕೊಂತ ಬಂದಿದ್ವಿ. ಸೊ ಯಾವುದೇ ತರಕಾರಿಗಳಲ್ಲಿ ಸೊಪ್ಪು ಇರಲಿ ಅಲ್ವಾ, ಸೊ ಮತ್ತು ಹಣ್ಣುಗಳಾಗಲಿ, ಸೊ ಎಲ್ಲದರಲ್ಲಿ ಸಿಗ್ತಾ ಇರ್ತದೆ ಇವೆಲ್ಲ ವಿಟಮಿನ್ಸು. ಸೊ ಪ್ರತಿಯೊಂದು ಅದಕ್ಕೆ ನಾವು ಸಮತೋಲನ ಆಹಾರ, ಬ್ಯಾಲೆನ್ಸ್ ಡೈಟ್ ನಾವು ತಿನ್ನಬೇಕಂತ ಹೇಳ್ತಾ ಇರ್ತೀವಿ. ಓಕೆ, ಸೊ ಈ ಥರ ಸ್ನೇಹಿತರೆ ವಿಟಮಿನ್ಸ್ ಬಗ್ಗೆ ನಿಮಗೆ ಹೇಳಬೇಕಂದ್ರೆ ಹೆಚ್ಚಾಗಿ ಈ ನಾವು ಈಗಾಗಲೇ ಹೇಳ್ಕೊಂಡಿದ್ದ ಪ್ರಕಾರ ಫ್ಯಾಟ್ ಸೊಲ್ಯುಬಲ್ ವಿಟಮಿನ್ಸು ಮತ್ತು ವಾಟರ್ ಸೊಲ್ಯುಬಲ್ ವಿಟಮಿನ್ಸ್ ಅಂತ ಹೇಳ್ತಾ ಬಂದಿದ್ದೀವಿ. ಸೊ ಅದರಲ್ಲಿ ಸೊ ಪ್ರಮುಖವಾಗಿ ವಿಟಮಿನ್ ಎ ಸ್ನೇಹಿತರೆ, ವಿಟಮಿನ್ ಎ ಅಂದರೆ ಈ ಫ್ಯಾಟ್ ಸೊಲ್ಯುಬಲ್ ವಿಟಮಿನ್ಸಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಡಿ ಇದೆ ಅಲ್ವಾ, ವಿಟಮಿನ್ ಇ ಇದೆ, ವಿಟಮಿನ್ ಕೆ ಇದೆ. ಸೊ ಇವೆಲ್ಲನೂ ಅದೇ. ಮತ್ತು ವಾಟರ್ ಸೊಲ್ಯುಬಲ್ ವಿಟಮಿನ್ಸಲ್ಲಿ ಏನಿದೆ, ಬಿ ಕಾಂಪ್ಲೆಕ್ಸ್ ವಿಟಮಿನ್ ಎಲ್ಲ, B1 ಹೇಳ್ಬೇಕಂದ್ರೆ B2 ಬರುತ್ತೆ, B6 ಬರುತ್ತೆ, ಪೋಲಿಕ್ ಆ್ಯಸಿಡು ತುಂಬ ಇದೆ. ಈ ವಾಟರ್ ಸೊಲ್ಯುಬಲ್ ವಿಟಮಿನ್ಸ್ ಅಂತ ಏನಿದೆಯೋ ಅದು ಎಲ್ಲ ಬಿ ವಿಟಮಿನ್ ಕೆಳಗಡೆ ಬರುತ್ತೆ ಸ್ನೇಹಿತರೆ. ಆಮೇಲೆ ಕೊನೆಯದಾಗಿ ವಿಟಮಿನ್ B12 ಬರುತ್ತೆ ಇದರಲ್ಲಿ, ಇನ್ನು ಹೇಳ್ಬೇಕಂದ್ರೆ ಪೋಲಿಕ್ ಆ್ಯಸಿಡ್ ಇಂಥದ್ದೆಲ್ಲ ಬರುತ್ತೆ. ಆಮೇಲೆ ವಿಟಮಿನ್ ಸಿ ಬರುತ್ತೆ, ನೋಡಿ ವಿಟಮಿನ್ ಸಿ ಅನ್ನೋದು ತುಂಬ ಇಂಪಾರ್ಟೆಂಟು, ಇದನ್ನು ಈ ವಾಟರ್ ಸೊಲ್ಯುಬಲ್ ವಿಟಮಿನ್ಸಲ್ಲಿ ಬರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ವಿಟಮಿನ್ ಎ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ಕೊಳೋ ಪ್ರಯತ್ನ ಮಾಡಿದರೆ ನಿಮ್ಗೆ ಗೊತ್ತು ವಿಟಮಿನ್ ಎ ಎಲ್ಲೆಲ್ಲಿ ಲಭ್ಯವಾಗುತ್ತೆ ಅಂತ. ಪ್ರತಿಯೊಂದು ಈ ತರಕಾರಿಯಲ್ಲಿ ಅಲ್ವಾ, ಎಲ್ಲ ತರಕಾರಿ ಎಲ್ಲ ಸೊಪ್ಪುಗಳಲ್ಲಿ ಅದ್ಭುತವಾಗಿ ಸಿಗುತ್ತೆ. ಆಮೇಲೆ ಕ್ಯಾರೆಟ್, ಕ್ಯಾರೆಟಲ್ಲಿ ಅದ್ಭುತವಾದ ಈ ವಿಟಮಿನ್ ಎ ಸಿಗ್ತದೆ. ಟೊಮೊಟೊ, ಪಪ್ಪಾಯ ಮತ್ತು ಮಾವಿನ ಹಣ್ಣು ಇಂಥದ್ದೆಲ್ಲ ಸ್ನೇಹಿತರೆ, ಬೂದಿ ಕುಂಬಳಕಾಯಿ, ಸೊ ಪ್ರತಿಯೊಂದರಲ್ಲಿ ಸಿಗುತ್ತೆ. ಇದು ಹೆಚ್ಚಾಗಿ ವಿಟಮಿನ್ ಎ ಇದ್ದರೆ ನಮಗೆ ಒಳ್ಳೆಯ ದೃಷ್ಟಿ ದೋಷಗಳು ಬರಲ್ಲ, ರೀತಿಯಲ್ಲಿ ಮೂಳೆಗಳ ನಿರ್ಮಾಣ ಚೆನ್ನಾಗಾಗ್ತದೆ ಅಲ್ವಾ. ಸೊ ಎಷ್ಟು ಎಷ್ಟು ಬೇಕೋ ಅಷ್ಟು ನಾವು ವಿಟಮಿನ್ ಎ ಅನ್ನೋದು ತಗೋತಾ ಇರಬೇಕು. ಹೆಚ್ಚಾಗಿ ಮತ್ತೆ ಹೆಚ್ಚಾಗಿ ತಗೋಬಾರ್ದು, ತುಂಬ ಹೆಚ್ಚಾದರೂ ತಗೋಬಾರ್ದು. ಓಕೆ, ಎಷ್ಟು ಬೇಕೋ ಅಷ್ಟು ತಮ್ಮ ಸಮತೋಲನ ಆಹಾರದಿಂದ ತಗೋತಾ ಇರಬೇಕಾಗತ್ತೆ. ಓಕೆ ನೋಡಿ, ಈ ವಿಟಮಿನ್ ಎ ಕೊರತೆ ಆಗಿದ್ರೆ ಏನಾಗುತ್ತೆ, ಖಂಡಿತವಾಗಿ ನಮಗೆ ಅಂಧತ್ವ ಬರುತ್ತೆ ಸ್ನೇಹಿತರೆ. ಅಂಧತ್ವ ನಿಮ್ಗೆ ಗೊತ್ತಿರೋ ವಿಷಯ, ಅಂದರೆ ಕಣ್ಣು ಕಾಣಿಸಲ್ಲ, ಸೊ ನೈಟಲ್ಲೂ ಕಣ್ಣು ಕಾಣಿಸಲ್ಲ, ಅಂತ ಫಲಿತಗಳು ನಾವು ಅನುಭವಿಸಬೇಕಾಗತ್ತೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ವಿಟಮಿನ್ ಬಿ ಅಲ್ಲಿ ಅತಿ ಹೆಚ್ಚಾಗಿ ನಾವು ಹೇಳಿದ್ರೆ B2, B6 ಇದೆಲ್ಲ ಇದೆ. ಪ್ರತಿಯೊಂದರಲ್ಲಿ ಅದ್ಭುತವಾದ ಪರಿಹಾರಗಳಿದೆ. ಅಂದರೆ ಏನಕ್ಕೇನು ಏನೇನು ಮಾಡುತ್ತೆ ನೋಡಿ, ವಿಟಮಿನ್ B2 ಅಲ್ಲಿ ನೋಡಿದರೆ ವಿಟಮಿನ್ B2 ಲೋಪದಿಂದ ಬರುವಂಥದ್ದು ಏನು ಏನು ಸಮಸ್ಯೆಗಳು, ಈ ವಾಟರ್ ಸೊಲ್ಯುಬಲ್ ವಿಟಮಿನ್ಸಲ್ಲಿ ವಿಟಮಿನ್ B2, B6, B12 ಎಲ್ಲ ಇದೆಲ್ಲ. ವಿಟಮಿನ್ ಸಿ ನೋಡಿದರೆ ಸ್ನೇಹಿತರೆ, ಇದು ಆಸ್ಕಾರ್ಬಿಕ್ ಆಸಿಡ್ ಅಂತ ಇದರಲ್ಲಿ ಸಿಗತ್ತೆ. ಓಕೆ, ಆಸ್ಕಾರ್ಬಿಕ್ ಆಸಿಡ್ ಇದು ಹೇಳ್ಬೇಕಂದ್ರೆ 1932 ಅಲ್ಲೇ ಕಂಡುಹಿಡಿದ್ದಾರೆ. ಯಾವುದು? ವಿಟಮಿನ್ ಸಿ ಅನ್ನೋದು. ಅಸುವರ್ ಕಂಡುಹಿಡಿದಿಲ್ಲ, ಅವಾಗ ಕಂಡುಹಿಡಿದೋ ಅದು ಈ ವಿಟಮಿನ್ ಸಿ. ಇದು ನಮ್ಮ ದಂತ ಅಂದರೆ ಈ ಹಲ್ಲುಗಳ ಆರೋಗ್ಯ ಮತ್ತು ಮೂಳೆಗಳ ಆರೋಗ್ಯ, ರಕ್ತನಾಳ ಒಳಗಡೆ ಈ ಕಲೋಜನ್ ಅಂತ ಒಂದು ಸಿಮೆಂಟ್ ಇರುತ್ತೆ ಸ್ನೇಹಿತರೆ, ಅದನ್ನು ಅದ್ಭುತವಾಗಿ ಆ ಕಲ್ಲೋಜನ್ ನಿರ್ಮಾಣಕ್ಕೆ ಈ ವಿಟಮಿನ್ ಸಿ ತುಂಬ ಅವಶ್ಯಕತೆಯಂಥದ್ದು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾವುದೇ ರೀತಿಯಲ್ಲಿ ವಿಟಮಿನ್ ಸಿ ಕೊರತೆ ಆದರೆ ಸ್ನೇಹಿತರೆ, ಸೊ ನೋಡಿ ಈ ಕೊರತೆ ಆದರೆ ಅವಾಗ ಗಾಯಗಳಾಗಿದ್ರೆ, ಯಾವುದೇ ಗಾಯಗಳಾಗಿದ್ರೆ ನಮಗೆ ದೇಹಕ್ಕೆ ಬೇಗ ಅದು ವಾಸಿ ಆಗಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ, ಬೇಗ ವಾಸಿ ಆಗಬೇಕು. ಹೊಸ ಟಿಶ್ಯೂ ಹೊಸ ಸ್ನಾಯುಗಳು ಉದ್ದಿ ಆಗಬೇಕಂದ್ರೆ ನಮಗೆ ವಿಟಮಿನ್ ಸಿ ಹೆಚ್ಚಾಗಿರಬೇಕಾಗತ್ತೆ.
ವಿಟಮಿನ್ ಸಿ ಎಲ್ಲಿ ಸಿಗತ್ತೆ ಹೆಚ್ಚಾಗಿ? ನಮ್ಗೆಲ್ಲ ಗೊತ್ತಿರೋ ವಿಷಯ, ಒಂದು ಆಮ್ಲ ಮತ್ತೆ ಸೀಬೆಕಾಯಿ, ಆಮೇಲೆ ಹೇಳ್ಬೇಕಂದ್ರೆ ನಿಂಬೆಕಾಯಿ, ಆರೆಂಜು, ಮಾವಿನ ಹಣ್ಣು, ಪೈನಾಪಿಲು, ಟಮೋಟ, ಪಪ್ಪಾಯ, ಮತ್ತೆ ಕ್ಯಾಬೇಜಿ, ಕೊತ್ತಿಂಬಿರೆ, ಆಪಿಲು, ಸೊ ಬನಾನಾ, ಬನಾನಾ ಮತ್ತೆ ಬಾಳೆಹಣ್ಣು, ಸೊ ಈ ಥರ ಸ್ನೇಹಿತರೆ. ಈ ಇದೆಲ್ಲ ಹಲಸಿನ ಹಣ್ಣು ಇದರಲ್ಲ ಎಲ್ಲದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿ ಸಿಗ್ತಾ ಇರ್ತದೆ. ವಿಟಮಿನ್ ಸಿ ಕೊರತೆ ಆದರೆ ಈಗಾಗಲೇ ಹೇಳ್ಕೊಂಡಿದ್ದ ಪ್ರಕಾರ ಖಂಡಿತವಾಗಿ ಹೆಚ್ಚು ತೂಕ ಕಡಿಮೆ ಆಗ್ತಾ ಬರ್ತದೆ. ಒಂಥರ ವಿರೇಚನಗಳು ಅಂದರೆ ಸಡಲ ಚೆನ್ನಾಗಿ ಬರೋದು, ವಾಮಿಟಿಂಗ್ಸ್ ಆಗ್ತಾ ಇರೋದು ಇದೆಲ್ಲ ಆಗ್ತದೆ. ಸೊ ಒಂಥರ ಗಮ್ಸ್ ಉಬ್ಬೋದು ನಮ್ಮ ಹಲ್ಲುಗಳ ಗಮ್ಸು, ಸೊ ಈ ಥರ ಆಗ್ತಾ ಇರ್ತದೆ. ಅಧಿಕ ರಕ್ತಸ್ರಾವ ಆಗೋದು, ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ಆಗೋದು ಇದೆಲ್ಲ ಆಗ್ತಾ ಇರ್ತದೆ ವಿಟಮಿನ್ ಸಿ ಲೋಪ ಆಗಿದ್ರೆ. ಓಕೆ, ಇದು ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ವಿಟಮಿನ್ ಬಿ 12 ನಿಮ್ಗೆ ಗೊತ್ತಿರೋ ವಿಷಯ, ಈಗಾಗಲೇ ಹೇಳಿದ್ವಿ ವಿಟಮಿನ್ ಬಿ 12 ಬಗ್ಗೆ ಹೆಚ್ಚಾಗಿ ನಾವು ತಿಳ್ಕೊಂಡಿದ್ವಿ. ಸೊ ಅದನ್ನು ನಿಮಗೆ ಖಂಡಿತವಾಗಿ ವಿಟಮಿನ್ ಬಿ 12 ನಮ್ಮ ದೇಹದಲ್ಲಿ ಈ ಆರ್ ಬಿ ಸಿಸ್ಸು, ಡಬ್ಲ್ಯೂ ಬಿ ಸಿ ಅಂತ ಇರ್ತದೆ, ರೆಡ್ ಬ್ಲಡ್ ಸೆಲ್ಸು ಮತ್ತು ವೈಟ್ ಅದೇ ಈ ತಿಳಿಯ ರಕ್ತ ಕಣಗಳು ಮತ್ತು ಕೆಂಪು ರಕ್ತ ಕಣಗಳು, ಅವು ತಯಾರಾಗಬೇಕಂದ್ರೆ ನಮ್ಮ ಶರೀರದಲ್ಲಿ ಅತಿ ಹೆಚ್ಚಾಗಿ ಈ ನರಗಳ ಸಮಸ್ಯೆ ದೂರ ಮಾಡಬೇಕಂದ್ರೆ ಬಿ 12 ಬೇಕೇ ಬೇಕು. ಇಲ್ಲಾಂದ್ರೆ ಬಿ 12 ಕಡಿಮೆ ಆದರೆ ಏನಾಗುತ್ತೆ, ಖಂಡಿತವಾಗಿ ನಿಶಕ್ತಿ ಆಗುತ್ತೆ, ಯಾವುದು ಕೆಲಸ ಮಾಡೋಕ್ಕೆ ಸೊ ಆಸಕ್ತಿ ಇರಲ್ಲ, ಒಂಥರ ತುಂಬ ವೀಕ್ ಆಗ್ತಾರೆ. ಸೊ ಇದೆಲ್ಲ ಆಗ್ತಾ ಇರ್ತದೆ ಸ್ನೇಹಿತರೆ. ಇದನ್ನು ಸೊ ಅದ್ಭುತವಾದ ವಿಷಯ ಅಂದರೆ ಬಿ 12 ನಮ್ಮ ಒಳಗಡೆ ತಯಾರಾಗತ್ತೆ. ನಮ್ಗೆ ಬೇಕಾಗಿರೋದು ಈ ಮಜ್ಜಿಗೆ ಅಂಥದ್ದೆಲ್ಲ ಈ ಫೆರ್ಮೆಂಟೆಡ್ ಫುಡ್ಸು ಅಂದರೆ ಅಂಬಲಿ, ಸೊ ಸಿರಿಧಾನ್ಯದಿಂದ ಅಂಬಲಿ ಮಾಡ್ಕೊತೀವಿ, ಮಜ್ಜಿಗೆ ಕುಡಿತೀವಿ, ಇವೆಲ್ಲ ಫರ್ಮೆಂಟೆಡ್ ಫುಡ್ಸು. ಈ ನಾವು ಇಡ್ಲಿ ಮಾಡ್ಕೊತೀವಿ, ಇಡ್ಲಿ ಬ್ಯಾಟರು ಅದನ್ನು ಅಷ್ಟೇ, ಸಿರಿಧಾನ್ಯಗಳಿಂದ ಪಿಂಡಿ ಪದಾರ್ಥವನ್ನು ನೀಟಾಗಿ ಫರ್ಮೆಂಟ್ ಮಾಡಿ ಅದು ನಾವು ಮೊನ್ನೆ ದಿನ ನಾವು ಇಡ್ಲಿ ದೋಸೆ ಅಂತ ಮಾಡಿಕೊಂಡ್ರೆ ಈ ಫೆರ್ಮೆಂಟೆಡ್ ಫುಡ್ಡಿಂದ ನಮ್ಗೆ ಹೆಚ್ಚಾಗಿ ಒಳ್ಳೆ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ತಯಾರಾಗತ್ತೆ. ಇನ್ನು ಹೇಳ್ಬೇಕಂದ್ರೆ ಹೆಚ್ಚು ಸೊ ಸಹಜ ಆಹಾರ ಅಂದರೆ ಸಹಜ ತರಕಾರಿಗಳು, ಸಲಾಡ್ಗಳು ತಿಂತಾವತ್ತೆ ಸೇವನೆ ಮಾಡುವಾಗ ಅದರಿಂದನೇ ಹೆಚ್ಚಾಗಿ ನಮಗೆ ಮೈಕ್ರೋ ಬ್ಯಾಕ್ಟೀರಿಯಾ ನಮ್ಮ ದೇಹಕ್ಕೆ ಸಿಗತ್ತೆ. ನಮ್ಮ ದೇಹದಲ್ಲಿ ಈ ಮೈಕ್ರೋ ಬ್ಯಾಕ್ಟೀರಿಯಾ ಹೆಚ್ಚಾಗ್ತಾ ಹೋದರೆ ಅದೇ ಬಿ 12 ತಯಾರು ಮಾಡ್ಕೊತದೆ, ಯಾರೂ ಬೇಕಾಗಿಲ್ಲ. ಆದರೆ ಇದರ ತಪ್ಪು ಕಲ್ಪನೆ, ಒಂದು ಆಹಾರ ಅಂದರೆ ಈ ಮೊಟ್ಟೆ ತಿನ್ನೋದು ಮತ್ತು ಮೀನು ತಿನ್ನೋದು ಆಮೇಲೆ ಮಟನ್ ತಿನ್ನೋದು ಚಿಕನ್ನು ಇದೆಲ್ಲ ತಿಂತಾ ಇದ್ರೆ ಹೆಚ್ಚು ಬಿ ವಿಟಮಿನ್ ಬರ್ತದೆ ಅಂತ ಹೇಳ್ಬಿಟ್ಟು ಡಾಕ್ಟರ್ಸ್ ಹೇಳಿಕೊಟ್ಟಿರ್ತಾರೆ, ಅದು ತಪ್ಪು ಅಂಶ. ಆದರೆ ಅವ್ರ ಪರವಾಗಿ ಅದು ಕರೆಕ್ಟ್ ಆಗಿರ್ಬೋದು, ಬಟ್ ಆಧ್ಯಾತ್ಮಿಕ ಪರವಾಗಿ ತುಂಬ ತಪ್ಪಾಗತ್ತೆ. ಈ ಹೊಸ ಹೊಸ ಕರ್ಮಗಳೆಲ್ಲ ತಂದು ಕೊಡ್ತದೆ, ಅದು ಕೆಟ್ಟ ಕರ್ಮಗಳು, ಅದು ಮಾಡ್ಕೋಬಾರ್ದು. ಈ ಥರ ಸಹಜವಾಗಿ ಮಾಡ್ಕೊಳ್ಳಿ, ತುಂಬ ಅದ್ಭುತವಾದ ವಿಷಯ. ಸೊ ಯಾವಾಗಲೂ ಅಷ್ಟೇ ನಮ್ಮ ದೇಹದಲ್ಲಿ ಈ ಅನಿಮಿಯಾ ಅಂತ ಬರ್ತಾ ಇರ್ತದೆ, ಅಂದರೆ ಈ ಕೆಂಪು ರಕ್ತಗಳು ಕಡಿಮೆ ಆಗಿದ್ರೆ ಏನಾಗ್ತದೆ, ಖಂಡಿತವಾಗಿ ನಮ್ಗೆ ಬರುವಂಥ ವ್ಯಾಧಿ ಅನಿಮಿಯಾ ಅಂದರೆ ರಕ್ತ ಲೋಪ. ಓಕೆ, ರಕ್ತದ ಲೋಪ, ಲೋ ಬಿ ಪಿ ಅಂತ ಹೇಳ್ತಾ ಇರ್ತೀವಲ್ಲ, ಅದು ಯಾವಾಗ ಬರುತ್ತೆ ಅಂದರೆ ಈ ಆರ್ ಬಿ ಸಿಸ್ ಕಡಿಮೆ ಆಗುವಾಗ, ಅಂದರೆ ಕೆಂಪು ರಕ್ತಗಳು ಕಡಿಮೆ ಆಗುವಾಗ ಬರುತ್ತೆ. ಈ ಕೆಂಪು ರಕ್ತಗಳು ಸರಿಯಾದ ರೀತಿಯಲ್ಲಿ ವೃದ್ಧಿ ಆಗಬೇಕು ಅಂತಂದರೆ, ವೃದ್ಧಿ ಆಗಿಲ್ಲ ಅಂದರೆ ಏನಾಗುತ್ತೆ, ನಮ್ಮ ಕೈ ಕಾಲಿಗೆ ನಂಬ್ನೆಸ್ ಬರೋದು ಇದೆಲ್ಲ ಆಗ್ತಾ ಇರ್ತದೆ ಒಂಥರ. ಸೊ ಈ ಸ್ಪೈನಲ್ ಕಾರ್ಡಲ್ಲಿ ಸ್ವಲ್ಪ ವ್ಯಾಧಿಗಳು ಉಂಟಾಗೋದೆಲ್ಲ ಆಗ್ತಾ ಇರ್ತದೆ. ಅದೆಲ್ಲ ಆಗಬಾರ್ದು ಅಂದರೆ ಖಂಡಿತವಾಗಿ ನಾವು ಬಿ 12 ವಿಟಮಿನ್ ಅನ್ನು ಸರಿಯಾದ ರೀತಿಯಲ್ಲಿ ವೃದ್ಧಿ ಮಾಡ್ಕೋಬೇಕು. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಮತ್ತೆ ಈ ಜೊತೆಗೆ ಬಯೋಟಿನ್ ಅಂತ ಇದೆ, ಕೋಲಿನ್ ಅಂತ ಇದೆ, ಬಯೋಪ್ಲನಾಯಿಡ್ಸ್ ಅಂತ ಇದೆ, ಇವೆಲ್ಲಾನು ಸ್ನೇಹಿತರೆ ಇವೆಲ್ಲಾನು ನಮ್ಮ ದೇಹಕ್ಕೆ ಉಪಯೋಗ ಆಗುವಂಥ ಎಲ್ಲ ವಿಷಯಗಳಿದೆ. ಆಮೇಲೆ ಸ್ವಲ್ಪ ಮಿನರಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮಿನರಲ್ಸ್ ಅಂದರೆ ನಮ್ಗೆ ಗೊತ್ತಿರೋ ವಿಷಯ, ಈಗ ಮೂತ್ರ ಚಿಕಿತ್ಸೆ ಮಾಡ್ತಾ ಇದ್ರೆ ಎಲ್ಲ ಮಿನರಲ್ಸ್ ನಮಗೆ ಸಿಗತ್ತೆ. ನಾನು ಈಗಾಗಲೇ ಹೇಳ್ತಾ ಬಂದಿದ್ದೀನಿ, ಎಷ್ಟೋ ಕ್ಲಾಸಲ್ಲಿ ಹೇಳ್ತಾ ಬಂದಿದ್ದೀನಿ, ಎಲ್ಲ ಮಿನರಲ್ಸ್, ಫಾಸ್ಫರಸ್ಸು, ಸೋಡಿಯಂ ಕ್ಲೋರೈಡು, ಸೋಡಿಯಮ್ಮು, ಸಲ್ಫರು, ಮೆಗ್ನೀಷಿಯಮ್ಮು, ಕ್ಯಾಲ್ಸಿಯಮ್ಮು, ಐರನ್ನು, ಅಯೋಡಿನು, ಏನು ಬೇಕು ದೇಹಕ್ಕೆ ಎಲ್ಲ ಮಿನರಲ್ಸನ್ನು ಸಾಧಿಸೋಕ್ಕೆ ಏನು ಮಾಡಬೇಕು ನಾವು, ಖಂಡಿತವಾಗಿ ಈ ಮಿನರಲ್ಸ್ ಅಂತ ಅದು ಬರಬೇಕು ಅಂತಂದರೆ ಆಹಾರ ಪದಾರ್ಥಗಳಿದೆ, ಆಹಾರ ಪದಾರ್ಥದ ಜೊತೆಗೆ ಮೂತ್ರ ಚಿಕಿತ್ಸೆ. ಇದು ಅದ್ಭುತವಾದ ವಿಷಯ ಸ್ನೇಹಿತರೆ, ಯಾವುದೇ ಮಿನರಲ್ ಕೊರತೆ ಬರಲ್ಲ ನಿಮಗೆ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಶರೀರ ನಿರ್ಮಾಣಕ್ಕೆ ಮಿನರಲ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ 24 ಮಿನರಲ್ಸ್ ಇದೆ ಸ್ನೇಹಿತರೆ, ಕ್ಯಾಲ್ಸಿಯಂ, ಫಾಸ್ಫರಸ್ಸು, ಪೊಟಾಸಿಯಂ, ಸೋಡಿಯಂ, ಕ್ಲೋರಿನ್, ಮೆಗ್ನೀಷಿಯಂ, ಐರನ್, ಮ್ಯಾಂಗನೀಸ್, ಕಾಪರ್, ಅಯೋಡಿನ್, ಕೋಬಾಲ್ಟ್, ಜಿಂಕ್, ಅಲ್ಯೂಮಿನಿಯಂ, ಆರ್ಗಾನಿಕ್ ಬ್ರೋಮೈನ್, ಕ್ಲೋರಿನ್, ನಿಕೆಲ್, ಕ್ರೋಮಿಯಂ, ಕ್ಯಾಡ್ಮಿಯಂ, ಸಿಲಿನಿಯಂ, ಸಿಲಿಕಾನ್, ಇಂಥದ್ದೆಲ್ಲ ತುಂಬ ಇದೆ. ಓಕೆ, ಈ ಎಲ್ಲ ಮಿನರಲ್ಸ್ನು ಎರಡು ಥರ ಅಂದರೆ ಎಲ್ಲ ಮಿನರಲ್ಸು ತುಂಬ ಇದೆ. ಈ ಮಿನರಲ್ಸ್ ಎಲ್ಲಾನು ಏನಂದರೆ ನಮ್ಮ ಸ್ನಾಯುಗಳು ಮತ್ತು ಹಲ್ಲುಗಳು ಇದು ನಿರ್ಮಾಣ ಆಗಬೇಕಂದ್ರೆ ನೋಡಿ, ಉದಾಹರಣೆಗೆ ಕ್ಯಾಲ್ಸಿಯಂ, ಫಾಸ್ಫರಸ್, ಮೆಗ್ನೀಷಿಯಂ,
ಈ ಎರಡನ್ನೂ ಅಷ್ಟೇ, ನಮ್ಮ ಮೂಳೆಗಳು ಮತ್ತೆ ಹಲ್ಲುಗಳ ಆರೋಗ್ಯ ಚೆನ್ನಾಗಿ ಕಾಪಾಡುತ್ತೆ ಅಲ್ವಾ. ಆಮೇಲೆ ನಮ್ಮ ಶರೀರದಲ್ಲಿ ಕಣಗಳು, ಜೀವಕಣಗಳು ಮತ್ತೆ ಇನ್ನೊಂದು ಟಿಶ್ಯೂಸ್ ಅಂತ ಹೇಳ್ತೀವಿ. ಸೊ ಟಿಶ್ಯೂಸು, ಈ ಸ್ನಾಯುಗಳು ಸರಿಯಾದ ರೀತಿಯಲ್ಲಿ ವೃದ್ಧಿ ಆಗಬೇಕು ಅಂದರೆ ಅದಕ್ಕೆ ಬೇಕಾಗಿರುವಂಥದ್ದು ಮುಖ್ಯವಾದದ್ದು ಫಾಸ್ಫರಸ್. ಫಾಸ್ಫರಸ್ ಅನ್ನೋದು ಶರೀರ ಕಣಗಳು ನಿರ್ಮಾಣ ಆಗೋಕ್ಕೆ ಮತ್ತು ಸ್ನಾಯುಗಳು ನಿರ್ಮಾಣ ಆಗೋಕ್ಕೆ ಮತ್ತು ಮೂಳೆಗಳು ನಿರ್ಮಾಣ ಆಗೋಕ್ಕೆ ಈ ಫಾಸ್ಫರಸ್ ಬೇಕಾಗುತ್ತೆ ಸ್ನೇಹಿತರೆ. ಅದೇ ಥರ ನಮ್ಮ ಜೀವನಕ್ಕೆ ಸೊ ತುಂಬ ಆಧಾರವಾಗಿರುವಂಥದ್ದು ಸೋಡಿಯಮು, ಪೊಟಾಷಿಯಮು, ಕ್ಲೋರೈಡ್, ಫಾಸ್ಫರಸ್. ಮತ್ತು ಹಿಮೋಗ್ಲೋಬಿನ್ ನಿರ್ಮಾಣಕ್ಕೆ ಏನು ಬೇಕಾಗಿರೋದು? ಐರನ್, ಕಾಪರ್, ಈ ಎರಡು ಬೇಕಾಗತ್ತೆ ಅಲ್ವಾ. ಆಮೇಲೆ ಥೈರಾಕ್ಸಿನ್ ನಿರ್ಮಾಣಕ್ಕೆ ಅಂದರೆ ನಮ್ಮ ಥೈರಾಯ್ಡ್ ಗ್ರಂಥಿ ಇದೆಲ್ಲ ಅದು ನಿರ್ವಹಣಕ್ಕೆ ಬೇಕಾಗಿರುವಂಥ ಯಾವುದು? ಅಯೋಡಿನ್ ಸ್ನೇಹಿತರೆ. ಮತ್ತು ಎಂಜೈಮ್ಗಳ ನಿರ್ಮಾಣಕ್ಕೆ ನೋಡಿ, ನಮ್ಮ ದೇಹದಲ್ಲಿ ತುಂಬ ಎಂಜೈಮ್ಗಳು ಬೇಕಾಗತ್ತಲ್ಲ, ಎಂಜೈಮ್ಗಳು ಬೇಕಲ್ಲ ನಮ್ಮ ದೇಹ ನಿರ್ವಹಣೆ ಮಾಡ್ಕೋಬೇಕಂದ್ರೆ. ಆ ಎಂಜೈಮ್ಗಳ ನಿರ್ಮಾಣದಲ್ಲಿ ಪಾತ್ರ ಇರುವಂಥದ್ದು ಜಿಂಕ್. ಜಿಂಕ್ ಸ್ನೇಹಿತರೆ, ಜಿಂಕ್ ಅದ್ಭುತವಾದ ವಿಷಯ. ಈ ಜಿಂಕ್ ಅನ್ನೋದು ತುಂಬ ಇಂಪಾರ್ಟೆಂಟು. ಈ ಹಾರ್ಮೋನ್ಗಳ ಅಂದರೆ ಈ ಹಾರ್ಮೋನ್ಗಳ ನಿರ್ಮಾಣ, ಎಂಜೈಮ್ಗಳ ನಿರ್ಮಾಣ ಮಾಡುವಂಥದ್ದು ಈ ಜಿಂಕ್ ಅಂತ ಒಂದು ಮಿನರಲ್ ಇದೆ. ಅದೊಂದು ಆ ಮಿನರಲ್ ಅದೇ ಲವಣ ಅಂತ ಹೇಳ್ತೀವಿ. ಆ ಲವಣ ಅನ್ನೋದು ತುಂಬ ಇಂಪಾರ್ಟೆಂಟ್. ಹಾರ್ಮೋನಲ್ಲಿ ಇನ್ಸುಲಿನ್ ಅಂತ ಇದೆಯಲ್ಲ, ಇನ್ಸುಲಿನ್ ಅಂತ ಹಾರ್ಮೋನ್ ಅದನ್ನು ಉತ್ಪನ್ನ ಆಗೋಕ್ಕೆ ಈ ಜಿಂಕ್ ಬೇಕಾಗಿರೋದು. ಮತ್ತು ವಿಟಮಿನಲ್ಲಿ ಪ್ರಧಾನವಾಗಿ ಸೊ ಈ B12 ವಿಟಮಿನ್ ಅಂತ ಇದೆಯಲ್ಲ, ಇಂಥ ವಿಟಮಿನ್ಸ್ಗಳು ಎಲ್ಲ ಉತ್ಪನ್ನ ಆಗಬೇಕಂದ್ರೆ ನಮಗೆ ಜಿಂಕ್ ಅನ್ನೋದು ಪ್ರಧಾನವಾಗುತ್ತೆ. ಈಗ ಕ್ಯಾಲ್ಸಿಯಂ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಸೊ ಇಂದಿನ ಕಾರ್ಯಕ್ರಮ ಈ ಕ್ಯಾಲ್ಸಿಯಂ ಬಗ್ಗೆ ಚರ್ಚೆ ಮಾಡಿ ನಾವು ಮುಕ್ತಾಯ ಮಾಡೋಣ ಸ್ನೇಹಿತರೆ. ಈಗ ನೋಡ್ಕೊಳ್ಳಿ, ಕ್ಯಾಲ್ಸಿಯಂ ಅನ್ನೋದು ಸೊ ಅತಿ ಅದ್ಭುತವಾದ ವಿಷಯ. ಹೇಳ್ಬೇಕಂದ್ರೆ ಅಧಿಕ ಶಾಖದಲ್ಲಿ ಕ್ಯಾಲ್ಸಿಯಂ ಎಲ್ಲಿರುತ್ತೆ? ನಮ್ಮ ಶರೀರದಲ್ಲಿ ಈ ಮೂಳೆಗಳಲ್ಲಿ ಹೆಚ್ಚಾಗಿರುತ್ತೆ. ಅಂದರೆ ಎಷ್ಟಿರುತ್ತೆ ಅಂದರೆ ಹೇಳ್ಬೇಕಂದ್ರೆ 99% ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಇರೋದು. 1% ಮಾತ್ರ ಎಲ್ಲಿ ಸಿಗತ್ತೆ ಅಂದರೆ ನಮ್ಮ ಈ ಸ್ನಾಯುಗಳಲ್ಲಿ ಸಿಗತ್ತೆ ಸ್ನೇಹಿತರೆ, ಸ್ನಾಯುಗಳಲ್ಲಿ ಸಿಗತ್ತೆ. ಆಮೇಲೆ ಶರೀರ ಅಂದರೆ ಒಂದು ಶಿಶುವಾಗಿ ಒಂದು ಒಂದು ಬಾಲದ ಅಂದರೆ ಬಾಲ್ಯದಲ್ಲಿ ಶಿಶುವಾಗಿ ಹಾಗೆ ಜನ್ಮ ತಗೊಂಡಂಥ ಮಗು ಇದಾರಲ್ಲ, ಅವರಲ್ಲಿ ಕ್ಯಾಲ್ಸಿಯಂ ಎಷ್ಟಿರುತ್ತೆ ಗೊತ್ತಾ? ಆ ಸಮಯದಲ್ಲಿ ಜನ್ಮದ ಸಮಯದಲ್ಲಿ 27.5 ಗ್ರಾಮ್ ಇರುತ್ತೆ ಸ್ನೇಹಿತರೆ, ಕ್ಯಾಲ್ಸಿಯಂ ಅಷ್ಟೇ ಇರೋದು. ಆಮೇಲೆ ಸಾಧಾರಣ ಮಾನವ ಎಷ್ಟಿರುತ್ತೆ ಕ್ಯಾಲ್ಸಿಯಂ ಅಂದರೆ 1000 ಇಂದ ಅಂದರೆ 1000ದಿಂದ 12,000 ಗ್ರಾಮ್ಗಳ ಕ್ಯಾಲ್ಸಿಯಂ ಇರುತ್ತೆ ಸ್ನೇಹಿತರೆ. ನಮ್ಮ ದೇಹ ನಾರ್ಮಲ್ ಆಗಿ ವೃದ್ಧಿ ಆಗಿರುವಂಥ ಒಂಥರ ಹೇಳ್ಬೇಕಂದ್ರೆ ಮಿಡಿಲ್ ಏಜ್ ಪರ್ಸನ್ಸು ಅಂದರೆ ಸೊ ವೃದ್ಧ ಅಂದರೆ ವೃದ್ಧದಿಂದ ಅಂದರೆ ಒಂಥರ ಯುವಕರು ಇಂಥದ್ದೆಲ್ಲ ಸ್ವಲ್ಪ ದೇಹ ಬೆಳೆಸಿದ ಮೇಲೆ ಆವಾಗ ಅಷ್ಟು ಕ್ಯಾಲ್ಸಿಯಂ ಇರುತ್ತೆ, ಅರ್ಥ ಮಾಡ್ಕೋಬೇಕು. ಸೊ ಈ ಥರ ಯಾವಾಗ ಶರೀರ ವೃದ್ಧಿ ಆಗ್ತಾ ಇರ್ತದೋ ಈ ನಮ್ಮ ಸ್ನಾಯುಗಳು ಮತ್ತೆ ಎಲ್ಲ ಮೂಳೆಗಳಲ್ಲೂ ವೃದ್ಧಿ ಆಗ್ತಾ ಇರ್ತದೆ, ಆವಾಗ ಕ್ಯಾಲ್ಸಿಯಂ ಹೆಚ್ಚಾಗಿ ಪ್ರಮುಖ ಪಾತ್ರ ಇರುತ್ತೆ ಸ್ನೇಹಿತರೆ. ಈ ನೋಡಿ, ರಕ್ತ ಅನ್ನೋದು ಒಂಥರ ಯಾವುದೇ ರೀತಿಯಲ್ಲಿ ಕ್ಲಾಟ್ ಆಗಬೇಕು ಅಂದರೆ ಈ ನಮ್ಮ ರಕ್ತ ಪ್ರವಾಹ ಆಗ್ತಾ ಇರ್ತದಲ್ಲ, ಸೊ ಆ ರಕ್ತ ಅನ್ನೋದು ಒಂದ್ಸರಿ ಅದನ್ನು ಗಾಯ ಆಗಿದರೆ ಅದು ರಕ್ತ ಮತ್ತೆ ನಿಲ್ಲಬೇಕಲ್ಲ, ಅಂಥದ್ರಲ್ಲಿ ಕ್ಯಾಲ್ಸಿಯಂ ತುಂಬ ಸೊ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಈ ಹೃದಯ ಅನ್ನೋದು ಸಂಕೋಚ ವ್ಯಾಕೋಚ ಆಗ್ತಾ ಇರ್ತದೆ ನೋಡಿ, ಅದರಲ್ಲೂ ಅಷ್ಟೇ ಈ ಕ್ಯಾಲ್ಸಿಯಂ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ, ಖಂಡಿತವಾಗಿ ಅದು ಬೇಕಾಗಿರುವಂಥ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಸೊ ಆಮೇಲೆ ಕ್ಯಾಲ್ಸಿಯಮು ನೋಡಿ, ಅಬ್ಸಾರ್ಪ್ಷನ್ ಅಂದರೆ ಕ್ಯಾಲ್ಸಿಯಂ ಸರಿಯಾದ ರೀತಿಯಲ್ಲಿ ನಾವು ಸಂಗ್ರಹ ಮಾಡ್ಕೋಬೇಕು ದೇಹಕ್ಕಂದರೆ ಅವಾಗ ಏನು ಬೇಕಾಗುತ್ತೆ? ವಿಟಮಿನ್ ಡಿ ಈಗಾಗಲೇ ಚರ್ಚೆ ಮಾಡಿದ್ವಿ. ವಿಟಮಿನ್ ಡಿ ಸರಿಯಾದ ರೀತಿಯಲ್ಲಿ ಸರಿಯಾದ ಪ್ರಮಾಣದಲ್ಲಿ ನಿಮಗೆ ದೇಹದಲ್ಲಿ ಲಭ್ಯವಾಗಿದ್ರೆ ಈ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ಚೆನ್ನಾಗಿರ್ತದೆ, ಇಲ್ಲಾಂದರೆ ಖಂಡಿತ ಸಾಧ್ಯವಿಲ್ಲ. ಸೊ ಆಮೇಲೆ ಫಾಸ್ಪೇಟ್ ಅನ್ನೋದು ಸ್ನೇಹಿತರೆ, ಫಾಸ್ಪೇಟ್ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇದ್ದರೆ ಸೊ ಈ ನಮ್ಮ ದೇಹದಲ್ಲಿ ಫಾಸ್ಪೇಟ್ ಜಾಸ್ತಿ ಇದ್ದರೆ ಕ್ಯಾಲ್ಸಿಯಮ್ಮು ಈ ಸಂಗ್ರಹಣ ಸರಿಯಾಗಲ್ಲ, ಅದನ್ನು ಇಂಪಾರ್ಟೆಂಟೇ. ಆಮೇಲೆ ಹೆಚ್ಚಾಗಿ ಪ್ರೋಟೀನ್ಗಳು ತಿನ್ನುವಾಗ ಹೆಚ್ಚಾಗಿ ಪ್ರೋಟೀನ್ ತಗೊಂಡಿದ್ರೆ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನು ಕ್ಯಾಲ್ಸಿಯಂ ಸಂಗ್ರಹಣ ಚೆನ್ನಾಗಿರ್ತದೆ, ಹೆಚ್ಚಾಗಿರುತ್ತೆ. ಸೊ ಆಮೇಲೆ ಈ ಕ್ಯಾಲ್ಸಿಯಂ ಸಿಗುವಂಥ ಪದಾರ್ಥಗಳು ಗೊತ್ತಿರೋ ವಿಷಯ, ನಾವು ಈಗಾಗಲೇ ಹಿಂದಿನ ಕ್ಲಾಸಲ್ಲಿ ತಿಳ್ಕೊಂಡಿದ್ದ ಪ್ರಕಾರ ನಾವು ಯಾವುದ್ಯಾವುದೋ ಕ್ಯಾಲ್ಸಿಯಂಗೋಸ್ಕರ ಅಗೇನ್ ಇಲ್ಲೇನಾಗುತ್ತೆ ತಪ್ಪುಗಳು ಮಾಡ್ತಾ ಇರ್ತೀವಿ. ಕ್ಯಾಲ್ಸಿಯಂ ಅಂದರೆ ಕ್ಯಾಲ್ಸಿಯಂ ಬರಬೇಕಂದ್ರೆ ಹಾಲು ಕುಡಿಬೇಕು ಅಂತ ಹೇಳ್ಬಿಟ್ಟು ಈ A1 ಹಾಲು ಇದೆಲ್ಲ ಕುಡಿಯೋದು ಇದೆಲ್ಲ ಕರೆಕ್ಟ್ ಅಲ್ಲ. ಅವಾಗ ಏನಾಗುತ್ತೆ ಅಂದರೆ ಇದು ಹೆಚ್ಚಾಗಿ ಸಿಗುವಂಥ ಪದಾರ್ಥಗಳು ನಾವು ಈಗಾಗಲೇ ತಿಳ್ಕೊಂಡಿದ್ದ ಪ್ರಕಾರ ಈ ಎಲೆ ಬೀಜಗಳು ಅಂದರೆ ಒಂಥರ ಸೆಸಿಯಮ್ ಸೀಡ್ಸ್ ಅಂತ ಹೇಳ್ತೀವಲ್ಲ, ಅದರಿಂದ ಲಾಡು ಮಾಡ್ಕೊಳ್ಳೋದು ಆ ತಿನ್ನೋದು, ಮತ್ತು ರಾಗಿ ಮತ್ತು ಬೆಣ್ಣೆ, ಸೊ ಆಮೇಲೆ ಈ ಮೊಸರು ಇಂಥದ್ದೆಲ್ಲ.
ಸೊ ಆಮೇಲೆ ಇಂಥ ಇಂಥದ್ದೆಲ್ಲದರಲ್ಲಿ ನಮಗೆ ಅದ್ಭುತವಾದ ಕ್ಯಾಲ್ಸಿಯಂ ಸಿಗತ್ತೆ. ಈ ಕ್ಯಾರೆಟ್ಟು ಆಮೇಲೆ ಸೊಪ್ಪುಗಳು ಇದರಲ್ಲಿ ಎಲ್ಲಾನು ಹೆಚ್ಚು ಕ್ಯಾಲ್ಸಿಯಂ ಇರುತ್ತೆ, ಖಂಡಿತವಾಗಿ ಅದು ನೀವು ಅಳವಡಿಸ್ಕೊಳ್ಳಿ. ಸೊ ಇದೆಲ್ಲ ಮಾಡ್ಕೊತ ಇದ್ರೆ ಖಂಡಿತವಾಗಿರುತ್ತೆ. ಕ್ಯಾಲ್ಸಿಯಂ ಕೊರತೆ ಆದರೆ ಏನಾಗುತ್ತೆ ನೋಡ್ಕೊಳ್ಳೋಣ. ಅಂದರೆ ಮಕ್ಕಳಲ್ಲಿ ಈ ಬೆಳೆಯೋದು ಕಷ್ಟ ಆಗತ್ತೆ, ಕಡಿಮೆ ಆಗತ್ತೆ. ಸೊ ಇದರಲ್ಲಿ ಈ ಕ್ಯಾಲ್ಸಿಯಂ ಲೋಪ ಅಂದರೆ ಕೊರತೆ ಆದರೆ ಆಸ್ಟಿಯೋಪೋರೋಸಿಸ್ ಮತ್ತು ಹೈಪರ್ ಪ್ಲಾಸಿಯಾ ಅಂತ ಮತ್ತು ಹೈಪರ್ ಇರಿಟಬಿಲಿಟಿ, ಸೊ ಇದೆಲ್ಲ ಆಗಿ ಅವರು ಮರಣಕ್ಕೆ ದಾರಿ ಕೊಡುತ್ತೆ ಸ್ನೇಹಿತರೆ. ಇಂಥ ಇವೆಲ್ಲ ಆಗ್ತಾ ಇರ್ತದೆ ಮಕ್ಕಳಲ್ಲಿ. ನೋಡಿ, ಕ್ಯಾಲ್ಸಿಯಮು ಒಂದು ದಿವಸಕ್ಕೆ ಮಕ್ಕಳಿಗೆ 1 ರಿಂದ 9 ವರ್ಷ ಇರುವಂಥವ್ರಿಗೆ 400 ರಿಂದ 500 ಮಿಲಿಗ್ರಾಮ್ ಬೇಕಾಗುತ್ತೆ ಸ್ನೇಹಿತರೆ, ಒಂದು ದಿವಸಕ್ಕೆ. ಆಮೇಲೆ ಮಕ್ಕಳ ವಯಸ್ಸು 10ರಿಂದ 15 ವರ್ಷಗಳಿದ್ರೆ 600ರಿಂದ 700 ಮಿಲಿಗ್ರಾಮ್ ಒಂದು ದಿವಸಕ್ಕೆ ಬೇಕಾಗುತ್ತೆ. ಮತ್ತು ಯುಕ್ತ ವಯಸ್ಸು ಅಂದರೆ ಒಂಥರ ಟೀನೇಜ್ ವಯಸ್ಸು ಬಂದಂತೆ ಇಟ್ಕೊಳ್ಳಿ, ಓಕೆ, ಅದು 16 ವರ್ಷದಿಂದ 19 ವರ್ಷ ಆ ಸಮಯದಲ್ಲಿ 500 ಗ್ರಾಮಿಂದ 600 ಮಿಲಿಗ್ರಾಮ್ ಬೇಕಾಗತ್ತೆ ಒಂದು ದಿವಸಕ್ಕೆ. ಮತ್ತು ಗರ್ಭಿಣಿ ಅಂದರೆ ಒಂಥರ ಗರ್ಭಧಾರಣ ಹೊಂದಿರುವಂಥ ಮಹಿಳೆಯರಿಗೆ, ಸೊ ಆಮೇಲೆ ಇನ್ ಕೇಸ್ ಅವರು ಡೆಲಿವರ್ ಆದ್ರೂ ಪ್ರಸವ ಡೆಲಿವರ್ ಆಗಿದ ಮೇಲೂ ಆ ಸ್ತ್ರೀಗೆ ಏನಾಗುತ್ತೆ ಅಂದರೆ ಅವ್ರಿಗೆ ಪ್ರತಿ ದಿವಸಕ್ಕೆ 1000 ಮಿಲಿಗ್ರಾಮ್ ಬೇಕಾಗತ್ತೆ ಸ್ನೇಹಿತರೆ. ಆಮೇಲೆ ಸಾಧಾರಣ ಮಾನವಗಳು ಅಂದರೆ ಮಿಕ್ಕಿದವ್ರೆಲ್ಲರಿಗೂ 400ರಿಂದ 500 ಮಿಲಿಗ್ರಾಮ್ ಒಂದು ದಿವಸಕ್ಕೆ ಬೇಕಾಗತ್ತೆ. ಇದು ನಾವು ಅರ್ಥ ಮಾಡ್ಕೋಬೇಕಾದ್ರೆ ಸ್ನೇಹಿತರೆ ಕ್ಯಾಲ್ಸಿಯಂ ಬಗ್ಗೆ. ಸೊ ಇನ್ನು ಮುಖ್ಯಿರೋದು ಭಾಗ 2 ಭಾಗ 2 ನಾಳೆ ದಿವಸ ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ.